देखो अपनी प्रास्ताविक बातों से उन्होंने समझाया है, लगातार 20 वर्ष से अधिक हम हिंदी दिवस इसलिए मना रहे हैं कि जो स्कूल में हम सब काम करते हैं तो इसका जो नतीजा जो हमारे डिपार्टमेंट को हम दिखाना चाहते हैं, तो इसी अवसर पर हम यहाँ पर इस हिंदी दिवस मना रहे हैं। तो हमारी इस काम में जो सहयोग देने वाले हमारे संघ के कार्याध्यक्ष रामायण सर भी हैं, तो आपको भी इस कार्यक्रम में स्वागत करता हूं मैं। तो अब हम 24 का वर्णी वाचन को प्रस्तुत करता हूं। बंटवाड़ तालुक हिंदी शिक्षक संघ के सहयोग से दक्षिण कन्नड जिला हिंदी दिवस समारोह दिनांक 23/9/2023 शनिवार लायंस भवन बीसी रोड में संपन्न हुई। हिंदी दिवस क्षेत्र शिक्षणाधिकारी श्री मंजुनाथ जी दीप प्रज्वलन करते हुए कार्यक्रम का आरंभ शुभारंभ किया। मुख्य अतिथि श्री मोहम्मद रियाज जिला सह शिक्षक संघ के अध्यक्ष बंटवाड़ तालुक के अध्यक्ष श्री जोयल लोबो, क्षेत्रीय संसाधक अधिकारी श्री राघवेंद्र बल्लाल, शिक्षण संयोजक श्रीमती सुजाता जी, जिला संघ के अध्यक्ष श्रीमती गीता कुमारी जी और मंगलोर तालुक अध्यक्ष श्री MS महेश मंडली कार्यक्रम में उपस्थित थे। काड़ोमठ शाला के हिंदी शिक्षक श्री प्रेमदास जी को हिंदी शिक्षक रत्न पुरस्कार से सम्मानित किया गया है। सेवा निवृत्त सुधीर शाला के हिंदी शिक्षिका श्रीमती प्रेमा जी को भी सम्मानित किया गया है। वैसे ही स्थानांतरित शिक्षक अनिल वडगेरी, शुकुमार इचकड़ा, लोकेश बिडियो, शुकुमार मसूरी और सुहासिनी, इन सबको सम्मानित किया गया है। PhD प्राप्त बंटवाड़ तालुक हिंदी संघ के अध्यक्ष डॉक्टर NV कौली जी और डॉक्टर KN प्रसाद जी को भी सम्मान किया गया है। हिंदी दिवस में 100% परिणाम दर्ज करने वाले बंटवाड़ तालुक के शिक्षकों की प्रमाण पत्र के साथ सम्मानित किया गया है। SSLC परीक्षा में 100% परिणाम दर्ज करने के उद्देश्य से हिंदी अभ्यास पुस्तिका को परिष्कृत किया गया है। इस पुस्तिका को तालुक के अधिकांश शालाओं में छात्रों को वितरित किया गया है और वैसे ही राज्य स्तरीय हिंदी दिवस कार्यक्रम में भाग लिया हमारे संघ के गौरवाध्यक्ष रमानंद जी को राज्य स्तरीय हिंदी शिक्षक रत्न पुरस्कार प्राप्त हुआ। बंटवाड़ तालुक हिंदी संघ के पदाधिकारियों और शिक्षक शिक्षिकाओं के सहयोग से यह कार्यक्रम को धूमधाम से मनाया गया। धन्यवाद। हार को जीत की एक दुआ मिल गई, हार को जीत की एक दुआ मिल गई, तप्त मौसम में एक हवा मिल गई, ज्योति फैलाने से यूं हमारी तकलीफों को दवा मिल गई। जैसे कि हम अपनी भारतीय परंपरा को निभाते हुए कार्यक्रम को दीप प्रज्वलन करते हुए इस कार्यक्रम की शुरुआत करेंगे। हमारे कार्यक्रम से मंच के रौनक श्रीमान क्षेत्र शिक्षा अधिकारी मंजुनाथ सर से निवेदन करता हूँ कि दिया जला कर दीप प्रज्वलन करने के लिए गया।
तो सभा से भी शांत है और नाम भी उनका शांत स्वभाव है और वे तालुक और जिला स्तर में भी संसाधक के तौर पर काम किए हैं और राष्ट्रभाषा यानी कि हमारी रोजी भाषा है जो हम स्कूल में पढ़ाते हैं उस भाषा को एक अच्छा दर्जा उन्होंने पहुंचाया है। तो इस तरह भी उनकी अनगिनत गुणों को हम देखते हुए हमने उनको आज हिंदी रत्न पुरस्कार देने के बारे में सोच विचार किए हैं। तो वे पुरस्कार पाने से पहले मैं हमारे हिंदी संघ के सदस्य श्रीमान शंकर पावस्कर से निवेदन करता हूँ उनकी परिचय सभा को दें। और मन की पंटवाड़ दक्षिण कन्नड़ मनोरमा और एस आर सुब्राय कामत दंपति के सुपुत्री और श्री अशोक प्रभु के जीवन संगिनी, आपने 16 सितंबर 1994 से सरकारी प्रौढ़शाला मंत्री बंटवा दक्षिण कन्नड़ से शिक्षिका के रूप में सेवा में कार्यरत होकर 4 साल के लिए नेताजी सुभाष चंद्र बोस सरकारी प्रौढ़शाला देहरकट्टे में फिर वापस मंत्री प्रौढ़शाला में अब तक कुल मिलाकर 30 वर्षों की अध्यापिका के रूप में बच्चों को पढ़ाया है। आपने कई बार SSC परीक्षा के हिंदी में 100% परिणाम अपने स्कूल को दिए हैं। 2022 से अब तक लगातार 3 बार 100% परिणाम लाना बहुत ही बड़ी बात है। आपने बंटवाल तालुक हिंदी भाषा शिक्षक संघ से छप रही अभ्यास पुस्तिका की रचना में पिछले 5 साल से मार्गदर्शन किया है। इतना ही नहीं, आप संसाधक के रूप में भी कई बार कार्य किया है। ऐसे बच्चों के साथ साथ अध्यापकों को अपना ज्ञान बांटकर अपने पाठशाला और हमारे बंटवाल हिंदी संघ की नाम रोशन करने वाले आपको 2024 की बंटवाल तहसील हिंदी रत्न पुरस्कार प्रदान कर रहे हैं। आपको बहुत बहुत बधाई हो मैडम जी। आपकी सच्ची सेवा निष्ठा को हम ध्यान में रखते हुए सम्मान पत्र तैयार किए हैं। सम्मान पत्र स्वीकार करने के लिए मैं शांता मैडम से निवेदन करता हूं। धन्यवाद सर। जैसे कि हमारे बहुत बहुत शुभाशयगळु। ಯಾಕೆಂದ್ರೆ ನಮ್ಮ ರಾಷ್ಟ್ರ ಭಾಷೆ ನಮ್ಮ ಹೃದಯದ ಒಂದು ಅವಿಭಾಜ್ಯ ಅಂಗ. ಯಾಕೆಂದ್ರೆ ನಾವೆಲ್ಲ ರಾಷ್ಟ್ರ ಭಾಷೆ ಅಂತ ಕಲಿತರೆ ನಾವು ರಾಷ್ಟ್ರದ ಎಲ್ಲ ಮೂಲೆ ಮೂಲೆಗಳಲ್ಲೂ ಓಡಾಡಬಹುದು. ಅಂತಹ ಒಂದು ಅದ್ಭುತವಾದ ಕಾರ್ಯಾಗಾರವನ್ನು ಈ ದಿನ ಕೊಟ್ಟಿದ್ದೀರಿ. ಯಾಕೆಂದ್ರೆ ನಮಗೆ 6 ಕೈಗಳಿರ್ತವೆ SSLC ನಲ್ಲಿ, ಮತ್ತೆ 6ರಿಂದ 10ನೇ ತರಗತಿವರೆಗೆ ಯಾವುದು 100 ಕೋರ್ ಸಬ್ಜೆಕ್ಟ್ ಇರುತ್ತೆ, 3 ಲ್ಯಾಂಗ್ವೇಜ್ ಇರುತ್ತೆ. ನಮ್ಮ ಮಾತೃಭಾಷೆ ಕನ್ನಡ ಹಾಗೂ ನಮ್ಮ ನ್ಯಾಷನಲ್ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಇಂಗ್ಲೀಷ್, ಮತ್ತು ರಾಷ್ಟ್ರ ಭಾಷೆ ಹಿಂದಿ ಇರ್ತದೆ. ಆದರೆ ಹಿಂದಿ ಭಾಷೆ ಬಹಳ ಮುಖ್ಯ. ನನ್ನ ಬದುಕಿನಲ್ಲಿ ಕಂಡಂಥ ಒಂದು ಅವಿಭಾಜ್ಯ ಒಂದು ಅನುಭವಗಳನ್ನು ಹಂಚಿಕೊಂಡಿದ್ದೆ. ನಾನು ರಾಷ್ಟ್ರಮಟ್ಟದ NSS ಕ್ಯಾಂಪ್ ಇದೆ, ಬೆಸ್ಟ್ ಕ್ಯಾಂಪರ್ ಆಗಿ ಬೆಸ್ಟ್ ನ್ಯಾಷನಲ್ ಯೂನಿವರ್ಸಿಟಿ ಕ್ಯಾಂಪರ್ ಆಗಿ ಆಯ್ಕೆ ಆಗಿದೆ. 10 ಜನದಲ್ಲಿ ನಾನು ಒಬ್ಬ ಆಯ್ಕೆ ಆಗಿದ್ದೆ. ಲಕ್ನೋದಲ್ಲಿ ರಾಷ್ಟ್ರೀಯ NSS ಕಾರ್ಯಾಗಾರ ಆಯಿತು. ಎಲ್ಲ ರಾಜ್ಯಗಳಿಂದಲೂ ಸಹ 4,500 ವಿದ್ಯಾರ್ಥಿಗಳು ಲಕ್ನೋದಲ್ಲಿ ಬಂದಿದ್ರು. ಅದೆಲ್ಲಪ್ಪ ಅಂದರೆ ವಾಜಪೇಯಿ ಅವರ ಊರ ಪಕ್ಕದಲ್ಲೇ ಇತ್ತು. ಆವಾಗ ನನಗೆ ಗೊತ್ತಿಲ್ಲ, ನಾನು ಸೆಕೆಂಡ್ ಇಯರ್ ಡಿಗ್ರಿಗಳಲ್ಲಿದ್ದೆ. ನಾನು ಹಿಂದಿ ಪ್ರವೇಶಕ್ಕವರೆಗೂ ಹೋಗಿದ್ದೆ, ಆದರೆ ಹೆಚ್ಚು ಮಾತಾಡಲಿಕ್ಕೆ ಸಂವಹನ ಕೌಶಲ್ಯವನ್ನು ಗಳಿಸ್ಕೊಳ್ಳೋದ್ರಲ್ಲಿ ವಿಫಲನಾಗಿದ್ದೆ. ಆ ಸಂದರ್ಭದಲ್ಲಿ ಅವತ್ತಿಂದ ಏನಾದರೂ ಮಾಡಿ ಹಿಂದಿ ಕಲಿಬೇಕು, ಬಂದಾಗಲಿ ಎಲ್ಲರ ಜೊತೆ ಸಂಪರ್ಕವನ್ನು ಸಾಧಿಸಲಿಕ್ಕೆ, ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಿಕ್ಕೆ, ಮತ್ತು ಅವರಲ್ಲಿರುವಂಥ ಅಮೃತಕ್ಕೆ ಸಮಾನವಾದಂಥ ಜ್ಞಾನವನ್ನು ಹಂಚಿಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ ಅನ್ನುವಂಥ ಅನುಭವವನ್ನು ಪಡ್ಕೊಂಡು ನಾನೆಲ್ಲ ವಿದ್ಯಾರ್ಥಿಗಳನ್ನು ಹಿಂದಿ ಪ್ರಚಾರ ಸಮಿತಿಗೆ ಸೇರಿಸ್ತಾ ಇದ್ದೆ ಮೈಸೂರಿನಲ್ಲೇ. ಅದು ಹಿಂದಿ ಪ್ರಚಾರ ಸಮಿತಿ ಈಗ ರದ್ದಾಗಿದೆ, ಸೇರಿಸ್ತಾ ಇದೆ. ನನ್ನ ಸ್ಟೂಡೆಂಟ್ಸ್ಗಳಿಗ ಹಿಂದಿ ಶಿಕ್ಷಕಿಯರಾಗಿ ಮತ್ತು ಹಿಂದಿ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಅಮೂಲ್ಯವಾದ ಸಂದರ್ಭದಲ್ಲಿ ನಾನು ತುಂಬ ಒತ್ತಡದಲ್ಲಿದ್ದೀನಿ. ರಮಾನಂದರಿಗೆ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ
ಈ ಒಂದು ಅಮೂಲ್ಯ ಕಾರ್ಯಕ್ರಮಗಳನ್ನು ಗುರುತಿಸಿರುವ ಕಾರ್ಯಕ್ರಮವನ್ನು ಮತ್ತು ಶಿಕ್ಷಕರಿಗೆ ಆ ಜ್ಞಾನ ಸಂಪನ್ಮೂಲಗಳನ್ನು ಗೆಟ್ ಟುಗೆದರ್ ಮೂಲಕ ಹಂಚಿಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಬೇಕು, ಖಂಡಿತ ಬೇಕು. ಯಾಕೆಂದರೆ ಶಿಕ್ಷಕ ಮತ್ತು ವಿದ್ಯಾರ್ಥಿ ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ, ಶಿಕ್ಷಕ ವಿದ್ಯಾರ್ಥಿ ಆಗ್ತಾನೆ, ಹಾಗೆ ವಿದ್ಯಾರ್ಥಿ ಶಿಕ್ಷಕನಾಗ್ತಾನೆ, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿಯಾಗಿ ಇರ್ತಾನೆ, ಶಿಕ್ಷಕ ಅದಕ್ಕಿಂತ ಮೇಲ್ಮಟ್ಟದ ಸ್ಥಾನವನ್ನು ವಿದ್ಯಾರ್ಥಿ ಜೀವನದಲ್ಲಿ ಅನುಭವಿಸ್ತಾನೆ. ಅಂತಹ ಒಂದು ಸನ್ನಿವೇಶವನ್ನು ಮಕ್ಕಳಿಂದ ಪ್ರೀತಿಯನ್ನು ಗಳಿಸ್ಬೇಕು ಅಂದರೆ ಜ್ಞಾನ ಸಂಪನ್ಮೂಲರಾಗಬೇಕು, ಆ ವಿಷಯಗಳಲ್ಲಿ ಹೆಚ್ಚು ಜ್ಞಾನವನ್ನು ಸಂಪಾದಿಸಬೇಕು. ಆ ಸಂಪಾದಿಸೋದಕ್ಕೆ ಇಂತಹ ಕಾರ್ಯಾಗಾರಗಳು ಸಹಕಾರದ ಕೊಂಡಿಯಾಗುತ್ತಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಆಸಕ್ತರಾಗಿರ್ತಕ್ಕಂಥ ಜಿಲ್ಲಾ ಸಂಘದ ಅಧ್ಯಕ್ಷರೇ, ತಾಲೂಕು ಸಂಘದ ಅಧ್ಯಕ್ಷರೇ, ಮತ್ತು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೀಲಿಕ್ಕೆ ಉದಾಹರಣದಿಂದ ಲಾಯನ್ಸ್ ರಾಧಾಕೃಷ್ಣ ಅವರೇ, ಸರ್ ನಿಮ್ಮ ನನ್ನ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ಯಾಕೆಂದರೆ ನೀವು ಬೇಕು. ಒಂದು ಕಡೆ ನಾನೊಂದು ಇದನ್ನು ಇನ್ಸಿಡೆಂಟ್ ಅಂತ ಕೇಳಿದ್ದೆ. ಒಂದು ಮಾರ್ಕೆಟ್ಗೆ ಹೋಗ್ತೀವಿ, ಮಾರ್ಕೆಟ್ಗೆ ಹೋದರೆ ಅಲ್ಲಿ ಒಬ್ಬ ಭಾಳ ಕಡಿಮೆ ರೇಟಿಗೆ 30 ಪೈಸೆಗೆ ಒಂದು ಬಾಳೆಹಣ್ಣು ಮಾರ್ತಿರ್ತಾರೆ, ಇನ್ನೊಬ್ಬ 60 ಪೈಸೆಗೆ ಬಾಳೆಹಣ್ಣು ಮಾರ್ತಿರ್ತಾರೆ. ಆದರೆ ಎರಡು ಒಂದೇ ರೀತಿಯಾದ ಬಾಳೆಹಣ್ಣು. ಆಗ ಇವರು ಒಬ್ಬರು ಬುದ್ಧಿವಂತರು ತನ್ನ ಶ್ರೀಮತಿ ಒಟ್ಟಿಗೆ ಹೋಗಿರ್ತಾರೆ, ಇಲ್ಲ ಇಲ್ಲ ಇದೇನು ಒಂದೇ ಮಾರ್ಕೆಟಲ್ಲಿ ಒಂದೇ ಸ್ಟ್ರೀಟಲ್ಲಿ ಎರಡು ರೇಟ್ ಇದೆಯಲ್ಲ ಏನಿದು ಅಂತ ಹೇಳಿ ಮರ್ಮವನ್ನು ಅರ್ಥಕೊಳ್ಳೋಕ್ಕೋಸ್ಕರ ಎಲ್ಲರಿಗೂ ಪ್ರಶ್ನೆ ಮಾಡ್ತಾರೆ, ಏನಕ್ಕಪ್ಪ ನೀನು 30 ಪೈಸೆಗೆ ಮಾರ್ತಾ ಇದೀಯಾ, ಏನಕ್ಕೆ ನೀನು 60 ಪೈಸೆಗೆ ಮಾರ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಅವ್ರು ಶ್ರೀಮತಿ ಅವರು ಇಲ್ಲ ರೀ ನಮ್ಗೆ ಅರ್ಜೆಂಟ್ ಹೋಗೋಣ ತಗೊಂಡು ಹೋಗೋಣ, ಯಾವ ಕರ್ಮದೇ ತಗೊಂಡು ಹೋಗೋಣ ಅಂತ ಹೇಳ್ತಾರೆ. ಇಲ್ಲ, ಇದರ ವಿಚಾರವನ್ನು ತಿಳ್ಕೋಬೇಕಾಗ್ತದೆ ಅಂತ ಹೇಳ್ತಾರೆ. ಆಗ ಅವ್ರು ಕೇಳ್ತಾನೆ, ಗೊನೆಯಿಂದ ಅಣ್ಣನ ಮಾರ್ತಾ ಇರ್ತಾನೆ, ಈ ಗೊನೆಯನ್ನು ಇಟ್ಕೊಂಡು ಮಾರ್ತಿರ್ತಾನೆ, ಅವನು 60 ಪೈಸೆಗೆ ಮಾರ್ತಿರ್ತಾನೆ. ಇವನು ಬಿಡಿ ಬಿಡಿ ಹಣ್ಣುಗಳನ್ನೆಲ್ಲ ಇಟ್ಕೊಂಡು ಮಂಕರಿಯಲ್ಲಿ ಅಥವಾ ಕುಕ್ಕೆಯಲ್ಲಿ ತುಂಬಿಕೊಂಡು ಮಾರಾಟ ಮಾಡ್ತಿರ್ತಾನೆ. ಆವಾಗ ಮಾರಾಟ ಮಾಡಲು ಅವನ ಹತ್ರ ಕೇಳಿದಾಗ, ನೋಡಿ ಸ್ವಾಮಿ, ನಾನು ಇಡೀ ಗೊನೆಯನ್ನು ಇಟ್ಕೊಂಡು ಭಾಳ ಫ್ರೆಶ್ ಆಗಿರ್ತಕ್ಕಂಥದ್ದನ್ನು ನಾನು ಮಾರಾಟ ಮಾಡ್ತಿದ್ದೀನಿ, ಅದಕ್ಕೆ ನಾನು 60 ಪೈಸೆ ಕೊಡ್ತಾ ಇದ್ದೀನಿ. ನನ್ನಷ್ಟು ಒಳ್ಳೆ ಗುಣಮಟ್ಟದ ಹಣ್ಣನ್ನು ಅವ್ರು ಮಾರ್ತಾ ಇಲ್ಲ, ಅವರು ಬಿದ್ದು ಉದುರವಾಗಿರ್ತಕ್ಕಂಥ ಕೆಳಗಡೆ ಬಿದ್ದ ಹಣ್ಣುಗಳನ್ನು ಇಟ್ಕೊಂಡು ಅವ್ರು ಮಾರಾಟ ಮಾಡ್ತಿದ್ದಾರೆ, ಅದಕ್ಕೆ ಅವ್ರು 30 ಪೈಸೆ ಕೊಡ್ತಿದ್ದಾರೆ ಅಂತ ಹೇಳ್ತಾರೆ. ಇನ್ನೇನು, ಆಗ ಅವ್ರು ಅರ್ಥ ಮಾಡ್ಕೊಳ್ತಾರೆ ಲಾಸ್ಟಿಗೆ, ನೋಡಿ ಗೊನೆಯಲ್ಲಿ ಇರ್ತಕ್ಕಂಥದ್ದು ಮತ್ತೆ ಎಲ್ಲ ಒಟ್ಟಿಗೆ ಸೇರಿರ್ತಕ್ಕಂಥದ್ದು ಮೌಲ್ಯ ಜಾಸ್ತಿ ಇರುತ್ತೆ. ಎಲ್ಲಿ ಬಿಡಿಬಿಡಿಯಾಗಿರ್ತಾರೆ, ಎಲ್ಲಿ ಸಂಘಟನೆ ವಿಘಟಿತರಾಗಿರ್ತಾರೋ ಅವರಲ್ಲಿ ಮೌಲ್ಯಗಳಿರುವುದಿಲ್ಲ, ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ತದೆ, ಸಂವಹನ ಸಂಪರ್ಕ ಕಷ್ಟ ಆಗುತ್ತೆ ಅನ್ನುವಂಥ ವಿಚಾರ ಹೇಳಿದ್ರು. ಇಂತಹ ಸಂಘಟನೆಗಳು ಮೌಲ್ಯವನ್ನು ಜ್ಞಾನವನ್ನು ಮತ್ತು ವಿವಿಧ ಆಯಾಮಗಳನ್ನು ಗುರುತಿಸ್ಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ. ಎಲ್ಲ ಶಿಕ್ಷಕರಿಗೂ ಸಹ ಇದು ಅನುಕೂಲ ಆಗಲಿ ಅಂತ ನಾನು ಹೇಳ್ತಾ ಇಲ್ಲಿ ಆಸಕ್ತರಾಗಿರ್ತಕ್ಕಂಥ ಬಲ್ಲಾಳ್ರೆ, ಜವಾಹರ್ರವರೇ, ಮತ್ತು ಮೇಡಮ್ ಅವರು ವಿಷಯ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದಾರೆ ಉಡುಪಿಯಿಂದ ಕಾಲೇಜಿಂದ, ಮತ್ತು ನಮ್ಮ ಪೌಲಿ ಮೇಡಮ್ ಅವರೇ, ಅವರು ಸಹ ಇದಕ್ಕೆಲ್ಲ ಸಹಕಾರ ನೀಡಿದ್ದಾರೆ. ಮತ್ತು ನಮ್ಮ ಇವರು ಮೇಡಮ್ ತುಂಬ ಚೆನ್ನಾಗಿ ಭಾಷಣ ಮಾಡ್ತಾರೆ, ರಮಣಂದರೆ ತುಂಬ ಚೆನ್ನಾಗಿ ಅವರ ಎತ್ತ ಕಂಚಿನ ಕಂಠ ಅವ್ರದ್ದು ಹೇಳಬೇಕು ಅಂದರೆ ಭಾರಿ ಕಂಚಿನ ಕಂಠ ನಿಮ್ಮೆಲ್ಲರೂ. ಮತ್ತು ರಮಣಂದರಿಗಂತೂ ಅವ್ರು ಚಪ್ಪಳ ಅವಳಿ ದಯಮಾಡಿ, ಯಾಕೆಂದರೆ ಇಲ್ಲಿಯ ಸಂಚಾರ ಇರಲಿ ನಿಮ್ಮ ಸಹಕಾರ. ಇದೇ ರೀತಿ ಇಲಾಖೆ ಕೊಡುವಂಥ ಅಮೂಲ್ಯವಾದ ಕಾರ್ಯಕ್ಕೆ ಭಗವಂತ ನಿಮ್ಮನ್ನು ಗುರುತಿಸ್ತೇನೆ ಅಂತ ಹೇಳ್ಕೊಳ್ತಾ, ಆಮೇಲೆ ನಮ್ಮ ಮೇಡಮ್ ಹಿಂದಿರತ್ನ ಪಡ್ಕೊಂಡ್ರು, ಅದೇ ಥರ ನೀವು ಸಹ ಗುರುತಿಸ್ಕೊಳ್ಳಿಕ್ಕೆ ಅಂತ ಕೆಲಸಗಳನ್ನು ಮಾಡಿ ನಿಮ್ಮನ್ನು ನಾನು ಸನ್ಮಾನಿಸಿದ್ದಕ್ಕೆ ನನಗೆ ತುಂಬ ಹೃದಯದ ಸಂತೋಷ ಇದೆ, ನಮ್ಮ ಇಲಾಖೆ ಗುರುತಿಸುತ್ತೆ. ಹಾಗೆ 3 ಜನ ಇವತ್ತೇನು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಆಯ್ಕೆ ಆಗಿದ್ದಾರೆ, ಅವ್ರಿಗೂ ಸಹ ಇವತ್ತು ಗುರುತಿಸ್ತಾ ಇದ್ದೀರಿ ಸರ್. ಈ ಗುರುತಿಸುವಿಕೆ ಅವರನ್ನು ಉತ್ತೇಜಿಸುತ್ತೆ ಮತ್ತು ಅವರನ್ನು ಬಂಧವನ್ನೇ ಏರ್ಪಡಿಸುತ್ತೆ, ಮಗುವಿನಲ್ಲಿ ಪ್ರೀತಿ ಮತ್ತು ಅವರ ಆದರ್ಶಗಳನ್ನು ತಿಳಿಸೋದಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಹಿಂದಿ ಶಿಕ್ಷಕ ಬಂಧು ಮಿತ್ರರೇ, ಇಲಾಖೆ ಸದಾ ನಿಮ್ಮ ಪರವಾಗಿರುತ್ತೆ, ಏನೇ ಇದೆ ನಿಮಗೆ ನಾವು ಸಹಕಾರ ಮಾಡ್ತೀವಿ. ನಮ್ಮ ಆ ಕಲಿಕೆಯ ಗುಣಮಟ್ಟವನ್ನು ಹೆಚ್ಚಿಸಿ ಮಕ್ಕಳಲ್ಲಿ ಒಂದು ಪ್ರೀತಿಯನ್ನು ಗಳಿಸಿ, ಮಕ್ಕಳ ಪ್ರೀತಿನೇ ನಿಮ್ಗೆ ಕೊನೆಯಲ್ಲಿ ರಿಟೈರ್ಡ್ ಆದಾಗ ಸಿಗ್ತಕ್ಕಂಥದ್ದು. ಹಣ ಐಶ್ವರ್ಯ ಯಾವುದೇ ಎಲ್ಲ ನಾಪತ್ತೆ ಆಗುತ್ತೆ, ಆ ಪ್ರೀತಿ ಮಾತ್ರ ಶಾಶ್ವತ ಇರುತ್ತೆ, ಅದು ಭಗವಂತನಿಗೆ ಅರ್ಪಿತ ಆಗ್ತಾ ಅಂತ ಹೇಳ್ತಾ. ಮತ್ತೆ ಇಲ್ಲಿ ನಿರೂಪಕರು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು, ಲಯನ್ಸ್ನ ಗೌರವಯುತ ಸದಸ್ಯರುಗಳಿದ್ದೀರಿ ಸರ್, ತುಂಬ ಚೆನ್ನಾಗಿ ಮನೆ ಮಕ್ಕಳ ಥರ ಓಡಾಡ್ತಿದ್ದೀರಿ ಸರ್, ನಿಮಗೆ ನನ್ನ ನಮಸ್ಕಾರಗಳು, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ. हिंदी रत्ना की उत्तम शिक्षिका के रूप में हमारे भंटवाड़ा तालुक के अध्यक्ष और सभी मित्रों ने मुझे चुना है, ये मेरे सौभाग्य की बात है, क्योंकि 30 साल से मैं हिंदी पाठ पढ़ा रही हूँ, वो भी 26 साल एक ही स्कूल में हिंदी शिक्षिका के रूप में मंची सरकारी प्रौढ़शाला यहाँ पर
हिंदी पढ़ा के आई हूँ। बीच में चार साल मुझे डेढ़ घंटे नेताजी सुभाष चंद्र बोस स्कूल को जाना पड़ा। फिर से वहाँ से आज तक मानो चार वर्ष वहाँ पाठ पढ़ा के वहाँ पर भी बच्चों को हिंदी सिखाने की कोशिश की हूँ। हिंदी सभी लोग कहते हैं हिंदी एक मन की बात है, मन की वाणी है। ये वाणी जो है सभी को अपने ओर खींचने की एक साधना है। हमें जो भी भाषा हो उस भाषा से हमें प्रेम होना चाहिए, तभी उस भाषा को हम अपने अंग में समा सकते हैं। तो इसलिए मुझे दसवीं कक्षा होने के बाद ही हिंदी की हमारी जो अध्यापिका थी वो मुझे पढ़ाना शुरू किए, तब से मुझे एक इच्छा हुई मैं भी हिंदी टीचर बनने की। बहुत सारे मुश्किल था उस समय। इस समय मैं मुझे जो प्रेरणा दिए थे मेरे माँ बाप और एक अध्यापक जी थे हमें हिंदी पढ़ाने वाले, वो अपने घर में बैठकर सभी बच्चों को हिंदी परीक्षा पढ़ाते थे। तो उस गुरुजी ने आज जो मैं 30 साल यहाँ पर खड़ी हूँ उसके लिए मेरे माँ बाप इतना जिम्मेदारी है, उससे बढ़कर जिम्मेदारी है तिप्पन्ना स्वामी जी। ये अरसी केरे में रहते हैं हासन जिले में। वहाँ वे बूढ़े हैं फिर भी इतना पानी जैसे पानी जब हम डालते हैं नीचे वो पानी कैसे इधर उधर बहना शुरू करता है, उसी तरह ये 50 से भी ज़्यादा हुआ था उस समय उनको, तब भी वे मुझे इतना अच्छी तरह से पाठ पढ़ाई। और उस समय हमारे लिए बीएड के लिए केवल 2000 रुपये भरना था, मगर उस 2000 रुपये भरना भी हमारे लिए मुश्किल का काम था। तब उन्होंने कहा बेटी मत सोचो, मैं आपकी माँ से बात करती हूँ। तभी मेरी माँ ने उसके इंतज़ाम करके दिए। एक ही साल के अंदर अंदर, एक साल भी पूरा ख़त्म नहीं हुआ, 2-3 महीने के अंदर अंदर मुझे एक वेतन, विद्यार्थी वेतन भी मिला था 3000 का। 2000 मुझे इकट्ठा करना इतना मुश्किल हुआ था, 3 महीने के अंदर अंदर मुझे 3000 वो विद्यार्थी वेतन मिला। मेरी माँ का जो दिया हुआ कर्ण का कुंडली को मैंने चुड़ा के दे दिया। इसलिए उस समय से आज तक मैं एक एक पैसे के लिए भी बहुत महत्व देती हूँ। एक पैसा जब हम 1500 से शुरू करते हैं अपने काम, आज 1,00,000 तक आए हैं, फिर भी हमें उस पैसे के हिसाब से हमें सोचना होगा वो पैसा कैसे आता है। आज के बच्चे कल के नेता हैं, मगर उन बच्चों की सहायता से ही हम अपने रोज की रोटी खा रहे हैं। अगर आज बच्चे नहीं हैं तो हमारे सरकारी स्कूल बंद हो जाता, मगर हमारे ये सौभाग्य है मंची शाला में सबसे पहले 1994 में मैं प्रथम अध्यापिका के रूप में वहाँ शामिल हुई थी। वहाँ से आज तक हमारे स्कूल में जब मैं आई थी तब 1000 बच्चे रहते थे, 1000। उसके बाद से अब थोड़ा सा कम हो गया क्योंकि हमारे 5 किलोमीटर के अंदर अंदर 4 स्कूल प्रारंभ हुआ सरकारी प्रौढ़शाला, इस कारण से हमारे स्कूल में बच्चों की संख्या कमी है। फिर भी सौभाग्य की बात है इस साल भी 310 बच्चे हमारे स्कूल में प्रवेश लिए हैं। अब सभी को मेरी तरफ से कितना होता है उतना मैं हिंदी पढ़ाना कोशिश कर रही हूँ, मगर क्या करें वो बच्चों की कमी है या अध्यापकों की कमी है मालूम नहीं होता, क्योंकि छोटे कक्षा में 6वीं कक्षा से शुरू होती है, 2 वर्ष में वे वर्णमाला सीख के थोड़ा सा लिखने के आदत उन बच्चों के मन में आया होता तो हम हाई स्कूल में रहने वाले टीचर्स जिनको बहुत आसान रूप से हिंदी सिखा सकते हैं। इसलिए
हम अपने आस पास में रहने वाले जो प्राथमिक शिक्षक हैं उनको भी यही समझाना होगा। अगर बीओ सर यहाँ खड़े होते तो मैं जरूर बताती थी उनको जो काम है रिकॉर्ड बने हैं। उनका गलती नहीं है, वहाँ टीचर्स का गलती नहीं है, टीचर बहुत शानदार टीचर है प्राइमरी में, मगर गलती है ये मोबाइल आने के बाद और फिर से उनको रिकॉर्ड बनाने के लिए। अभी अभी पूछा जाता है, यहाँ बल्लाल सर भी है, अगर गलत मत समझना सर, आपकी वहाँ से ऊपर से आपको पूछा जाता है इसलिए हमें यहाँ पूछते हैं। आप लोग अभी अभी इस मैसेज को भेजें तो वही मैसेज में हम हमेशा डूबे रहने के कारण बच्चों की तरफ से हमें ध्यान देना मुश्किल हो रहा। तो इसलिए बल्लाल सर जी आपसे वीओ के तरफ से विनती करती हूँ, प्राइमरी स्कूल में रहने वाले टीचर जीसी को थोड़ा सा जो क्या है दबाव है उस दबाव को कम करें और उनको अपनी तरफ से जो कुछ उन बच्चों को सिखाना चाहते हैं वे सिखाएं। केवल हिंदी भाषा का ही नहीं है, तीनों भाषा में। और आप एफएलएम के बारे में पूछते हैं, एफएलएम के बारे में भी वहाँ बच्चों को नहीं आता क्योंकि वो बचपन से ही नहीं सीखा है। दसवीं कक्षा आते हैं और दसवीं कक्षा में भी वो जी और हमारे डीडीपी जी पूछते हैं इस साल आपके स्कूल से कितना रिजल्ट आया है, मगर हम अक्षर बिना अक्षर वाले बच्चों को एक मूर्ति के रूप में जैसे एक पत्थर हमारे हाथ में देते हैं उसे हमें खोद के हाथ में उसे एक मूर्ति बनाना है। तो उस मूर्ति बनाने के लिए हम सभी का कितना वहाँ टेंशन के रूप में हम करते हैं ये हमें मालूम होता है, फिर भी आप सभी से विनती करते हैं। और इस साल मेरे लिए ये हिंदी रत्न के रूप में चुनाया गया है, वो तीन चार दिन से मुझे पूछ रहे थे रामानंद जी और शंकर जी और इंडिया। मैं बताई थी जो आपने एक मानदंड रखा है उस मानदंड के रूप में मैं कुछ नहीं हूँ क्योंकि मैं केवल स्कूल और बच्चों के साथ ही रहती हूँ। कितनी बार मुझे अध्यक्ष के रूप में भी पूछा गया था मगर मैंने नहीं माना, मगर आज इन लोगों ने मेरे ऊपर इतना विश्वास रखे, एक जिम्मेदारी का, ये एक सम्मान नहीं है, ये एक बड़ा जिम्मेदारी का काम दिया है उन्होंने, उस जिम्मेदारी को मैंने ले लिया है। और आप सभी ने मुझ पर विश्वास रखते हुए मुझसे तुम्बा अच्छु ऐनंदे हिंदी शिक्षक सण पुट बड़ग ಆದರೆ ಅಷ್ಟೇ ಚೊಕ್ಕದಾದಂಥ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಆಚರಿಸ್ತಾ ಇದ್ದಾರೆ, ಒಂದು ಹೆಮ್ಮೆಯ ವಿಚಾರ ಮಾತ್ರ ಅಲ್ಲ ಅದು ಎಲ್ಲರಿಗೂ ಕೂಡ ಒಂದು ಅನುಕರಣೀಯ, ನಾನೊಬ್ಬ ಕನ್ನಡ ಶಿಕ್ಷಕನಾಗಿ ನನಗೂ ಪ್ರೇರಣೆ, ನಮ್ಮಲ್ಲಿ ಮುಖ್ಯ ತಾಲೂಕಲ್ಲಿ ಕನ್ನಡ ಶಿಕ್ಷಕರು ಇಷ್ಟು ಜನ ಇದ್ದರೂ ಕೂಡ ನಾವೊಂದು ಇಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮಾಡ್ತಾ ಇಲ್ಲ ಆದರೆ ಇವತ್ತು ನಾನು ಹೇಳ್ತೇನೆ ಬಹುಶಃ ಮುಂದಿನ ನವೆಂಬರ್ನ ನಂತರ ನಮ್ಮದು ಕೂಡ ಒಂದು ಕನ್ನಡ ಶಿಕ್ಷಕರ ಬಳಗದಿಂದ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ನಮ್ಮೊಂದು ಪ್ರೇರಣೆ ಆಗಿದೆ, ಹಾಗಾಗಿ ಮೊದಲಾಗಿ ತಮ್ಮ ಎಲ್ಲ ಸಮಿತಿಯವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಹಿಂದಿ ಶಿಕ್ಷಕರು ಪ್ರತಿ ಶಾಲೆಯಲ್ಲಿ ಕೇವಲ ಒಬ್ಬರೇ ಇರುವಂಥದ್ದು ಗಮನಿಸಿದಾಗೆ, ಆದರೆ ವಿಶೇಷ ಏನಂದರೆ ನಾನು ನೋಡಿದ ಹಾಗೆಯೋ ಅಥವಾ ವಾಸ್ತವ ಗೊತ್ತಿಲ್ಲ, ಪ್ರತಿ ಶಾಲೆಯಲ್ಲಿ ಹಿಂದಿ ಮಕ್ಕಳಿಗೆ ಅತ್ಯಂತ ಸನಿಹದಲ್ಲಿರುವವರಂದ್ರೆ ಹಿಂದಿ ಶಿಕ್ಷಕರು. ಮಕ್ಕಳ ಕಷ್ಟ ಕಾರ್ಪಣ್ಯಗಾಗಲಿ ಅವರ ವೈಯಕ್ತಿಕ ಸಮಸ್ಯೆಗಳಾಗಲಿ ಅಥವಾ ಏನಾದರೂ ಮನೆಯ ಸಮಸ್ಯೆ ಆಗಲಿ ಅದನ್ನೆಲ್ಲ ಅವರು ಚರ್ಚೆ ಮಾಡೋದು ಹಿಂದಿ ಶಿಕ್ಷಕರಲ್ಲಿ. ಒಂಥರ ಹಿಂದಿ ಶಿಕ್ಷಕರಂದರೆ ಕೌನ್ಸಿಲರ್ ಇದ್ದಾಗ ಕೌನ್ಸಿಲಿಂಗ್ ಮಾಡುವವರು, ಯಾವುದೇ ಮಗುವಿನ ಸಮಸ್ಯೆ ಇದ್ದರೆ ಮುಖ್ಯ ಶಿಕ್ಷಕರು ಮೊದಲು ಕೇಳೋದು ಹಿಂದಿ ಶಿಕ್ಷಕರಲ್ಲಿ. ಆ ಮಗು ಡಲ್ಲಿದ್ದಾನೆ ಏನು ಅಂತೇಳಿ, ಯಾಕಂದರೆ ಅವರ ಎಲ್ಲ ಮಕ್ಕಳ ಜಾತಕ ಅವರಲ್ಲಿ ಇರ್ತದೆ, ಮತ್ತೊಂದು ನಮ್ಮ ಡ್ರಾಯಿಂಗ್ ಟೀಚರ್ಸ್ ನಾನು ಗಮನಿಸಿದ್ದೀನಿ ಯಾವುದಾದ್ರು ಗೊತ್ತಿಲ್ಲ. ಹಾಗಾಗಿ ಬಹುಶಃ ಹಿಂದಿ ಅನ್ನುವಂಥದ್ದು ನಮ್ಮ ಭಾಷೆ ಅಲ್ಲ, ಸೌತ್ ದಕ್ಷಿಣ ಕನ್ನಡದವರಿಗೆ ಒಂಥರ ನಮಗಿಲ್ಲ, ಕರ್ನಾಟಕದವರಿಗೆ ಇನ್ನೊಂದು ತಮಿಳ್ನಾಡೆಲ್ಲ ಹೋದರೆ ಸ್ವಲ್ಪ ಭೀಕರ ಇದೆ.
ಆದರೂ ಇದನ್ನು ನಮ್ಮ ರಕ್ತದಲ್ಲಿ ಒಂದು ರೀತಿಯಲ್ಲಿ ರಕ್ತದಲ್ಲೇ ಬರುವ ರೀತಿಯಲ್ಲಿ ಮಾಡಿದಂಥ ಒಂದು ಕೀರ್ತಿ ನಮ್ಮ ಹಿಂದಿ ಶಿಕ್ಷಕರು. ಪ್ರತಿ ಕಾರ್ಯಕ್ರಮದಲ್ಲಿ ಎಲ್ಲರನ್ನು ಕರೆದು ಗೌರವಯುತವಾಗಿ ಮಾತಾಡಿಸುವಂಥದ್ದು, ಗೌರವಯುತವಾಗಿ ನೋಡಿಕೊಳ್ಳುವಂಥದ್ದು ಹಿಂದಿ ಶಿಕ್ಷಕರಲ್ಲಿ ಒಂದು ಅನುಕರಣೀಯ ಒಂದು ಎಂದು ಅಂತ ಭಾವಿಸ್ತೇನೆ. ಮತ್ತು ನನಗೆ ತುಂಬ ಹಾಡಿ ಹೊಗಳಿದ್ರು ನನ್ನಲ್ಲಿ ಬಿ ಆರ್ ಸಿಯಲ್ಲಿ ನಮಗೆ ಅವಕಾಶ ಕೊಟ್ಟರು ಅಂತ. ಖಂಡಿತ ನೀವು ನನ್ನ ದೊಡ್ಡತನ ಅಲ್ಲ, ನಿಮ್ಮ ದೊಡ್ಡ ಮಾತು ಅಷ್ಟೇ. ಬಿ ಆರ್ ಸಿ ಇರುವುದೇ ಇಂಥ ಚಟುವಟಿಕೆಗಳನ್ನು ಮಾಡಲಿಕ್ಕೆ. ನೀವು ಯಾವಾಗ ಎಷ್ಟು 12 ಗಂಟೆ ರಾತ್ರಿ ಬಂದರೂ ನಮ್ಮ ಬಿ ಆರ್ ಸಿ ಓಪನ್ ಇರ್ತದೆ. ಯಾಕಂದರೆ ನಮ್ಮ ಇದು ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಕ್ಕಳಿಗೆ ಉಪಕಾರ ಆಗುತ್ತಿದ್ದರೆ ಖಂಡಿತವಾಗಿ ಸದಾ ನಾವು ಸಿದ್ಧ. ಹಾಗಾಗಿ ನಮ್ಮದೇನು ದೊಡ್ಡ ವಿಷಯ ಅಲ್ಲ, ನೀವಿಷ್ಟೆಲ್ಲ ಮಾಡ್ತಿರುವಂಥದ್ದು ಅದು ನಮ್ಮ ಬಂಟ್ವಾಳ ತಾಲೂಕಿನ ಹೆಮ್ಮೆ ನಮಗೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಮ್ಮ ಇಡೀ ಜಿಲ್ಲೆಗೆ ಒಂದು ಮಾದರಿ ನಮ್ಮ ಒಂದು ಶಿಕ್ಷಕರ ಸಂಘ, ಹಿಂದಿ ಶಿಕ್ಷಕರ ಸಂಘ. ನಾನೇ ಬಿ ಆರ್ ಸಿಯಲ್ಲಿ ಗಮನಿಸಿದ್ದೇನೆ, ಆರಂಭದಲ್ಲಿ ಕೆಲವೊಂದಷ್ಟೇ ಪುಸ್ತಕಗಳನ್ನು ಮಾಡಿದರು, ಆದರೆ ಕಾಲಕಾಲಕ್ಕೆ ಬೇಡಿಕೆ ನಮ್ಮ ಬಿ ಆರ್ ಸಿಗೆ ಕಾಲ್ ಬರ್ತಿತ್ತು, ನಿಮ್ಮಲ್ಲೆಲ್ಲ ಹಿಂದಿ ಒಂದು ಪುಸ್ತಕ, ನನಗೊಂದು 50 ಪ್ರತಿ ಬೇಕಿತ್ತು, 25 ಪ್ರತಿ ಬೇಕಿತ್ತು ಅಂತೇಳಿ. ಅಂದರೆ ನನಗೆ ಆಗ ಹೆಮ್ಮೆ ಅನಿಸಿತ್ತು, ಯಾಕಂದರೆ ಎಲ್ಲರೂ ಮಾಡಿದ ಯಾವ ತಾಲೂಕಲ್ಲಿ ಮಾಡಿದ ಕೆಲಸವನ್ನು ನಮ್ಮ ತಾಲೂಕಿನವರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ಹೆಮ್ಮೆ ವಿಚಾರ. ಅದೆಲ್ಲ ಜಿಲ್ಲೆಯ ಮಕ್ಕಳಲ್ಲಿ ಈ ಪುಸ್ತಕ ಇದೆ ಅಂತ ಹೇಳಿದ್ರೆ ನಾವು ಕಷ್ಟಪಟ್ಟದ್ದು, ನಮ್ಮ ಶಿಕ್ಷಕರು ಮಾಡಿದ ಕಷ್ಟ ಅದು ಸಾರ್ಥಕ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ನಮ್ಮ ಶಾಂತ ಮೇಡಮ್, ನನಗೆ ಹೆಮ್ಮೆ ಅನಿಸ್ತದೆ. ನನಗೆ ಜೋಯಲ್ ಸರ್ ಹೇಳಿದ್ರು ಅವರಿಗೆ 2 ಬಾರಿ ಮುಖ್ಯ ಶಿಕ್ಷಕರಾಗಿ ಅವಕಾಶ ಬಂದಿತ್ತು, ನಯವಾಗಿ ತಿರಸ್ಕರಿಸಿದ್ದಾರೆ ಅಂತ. ಬಹುಶಃ ಮುಖ್ಯ ಶಿಕ್ಷಕರಾದರೆ ಮಕ್ಕಳೊಟ್ಟಿಗೆ ಬೆರೀಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಭಾವನೆಯೊಂದಿಗೆ ಅದನ್ನು ತಿರಸ್ಕರಿಸಿದ್ದಾರೆ ಅಂತ ಹೇಳೋದು ನನಗೆ ಡೌಟ್. ಬಹುಶಃ ಭಾವಿಸ್ತೇನೆ ನಾನು ಅವರ ಮಕ್ಕಳ ಬಗ್ಗೆ ಕಾಳಜಿ ಏನಿದೆ, ಬಹುಶಃ ಇವತ್ತು ಆ ಪ್ರಶಸ್ತಿ ಬರಬೇಕಾದ್ರೆ ಅದು ಕಾರಣ ಅಂತ ಭಾವಿಸ್ತೇನೆ. ಹಾಗಾಗಿ ಅವರಿಗೂ ನಮಗೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಒಂದೆರಡು ಮಾತು ಹೇಳಿದರು ಬಿ ಆರ್ ಸಿಯ, ನಮ್ಮ ಗ್ರಾಚಾರ ಏನಂದರೆ ಬಿ ಆರ್ ಸಿಯ ಒಂದು ಮುಖ ಮಾತ್ರ ನಮಗೆ ಕಾಣುವುದು ಹೊರಲೋಕಕ್ಕೆ. ಯಾಕಂದರೆ ಏನು ಮಾಹಿತಿಗಳಿದ್ದದ್ದು ಬಂದದ್ದು ಬಿ ಆರ್ ಸಿ ಬಂಟ್ವಾಳದ ಹೆಸರಲ್ಲಿ ಬರ್ತದೆ. ಹಾಗಾಗಿ ನಾನೊಬ್ಬ ಇಡೀ ತಾಲೂಕಿಗೆ ಖಳನಾಯಕನಾಗಿ ಕಾಣ್ತೇನೆ ನಮ್ಮನ್ನು. ನಿಮಗೆ ಒಂದು ವಿಚಾರ ಗೊತ್ತಿರಲಿ, ನಮಗೆ ರಾಜ್ಯ ಮಟ್ಟದಿಂದ ಜಿಲ್ಲಾ ಮಟ್ಟದಿಂದ ಬರುವಂತಹ ಕೇಳುವ ಮಾಹಿತಿಗಳಲ್ಲಿ ಕೇವಲ 20% ಮಾತ್ರ ನಾನು ನಿಮ್ಮಲ್ಲಿ ಕೇಳುವಂಥದ್ದು, ಉಳಿದದ್ದೆಲ್ಲ ನಾವೇ ತಯಾರು ಮಾಡಿಕೊಡ್ತಾ ಇರ್ತೇವೆ. ಅನಿವಾರ್ಯವಾದಾಗ ನಮಗಿನ್ನು ಸಾಧ್ಯವೇ ಇಲ್ಲ, ಇದು ಪರ್ಫೆಕ್ಟ್ ಆಗಿ ಬೇಕು, ಇದು ನಮ್ಮ ಇಲಾಖೆ ಇಲ್ಲ ಅನ್ನುವಂಥದ್ದು ಕಾರಣಕ್ಕಾಗಿ ಮಾತ್ರ ನಿಮ್ಮಲ್ಲಿ ಕೇಳ್ತೇವೆ. ನಿಮ್ಗೆ ಗೊತ್ತಿದೆ ಇವತ್ತು ಶಿಕ್ಷಣ ಇಲಾಖೆ ಎಷ್ಟು ಮುಂದುವರೆದಿದೆ ಅಂತೇಳಿ. ಪ್ರತಿದಿನ ಒಂದು 10 ಕಾರ್ಯಕ್ರಮ ಕೈ ಮುದ್ದೆ ಮಾಡಿ ಕೇಳುವಂಥದ್ದು ಇರ್ತದೆ. ಸಂದೀಪ್ ಸರ್ ದಯವಿಟ್ಟು ಇದನ್ನು ರಿಪೋರ್ಟ್ ಮಾಡಬೇಡಿ, ನಮ್ಮ ಶಿಕ್ಷಕರ ಒಂದು ನಮ್ಮವರೇ ಆದ ಕಾರಣ. आपको पता होना जरूरी है क्योंकि आजकल हम सब हिंदी शिक्षक बहुत खतरे में पड़े खतरे में हैं. इसका मतलब है कि बदलते नाम करते हैं इवग नम हिंदी तृतीय भाषे अग राज्य दौड़ गोंदे ना एन एस क्यू एफ एनवंत जारी बंद बता है. सो अदर बे दौड़ ಆಂದೋಲನವೇ ನಡೀತಾ ಇದೆ ಈಗಾಗಲೇ. ನಾವು ರಾಜ್ಯ ಮಟ್ಟದಲ್ಲಿ ಇದರ ಬಗ್ಗೆ ನಾವು ಸರ್ಕಾರಕ್ಕೆ ಗಮನವನ್ನು ಸೆಳೆದಿದ್ದೇವೆ. ಇದನ್ನು ಹಿಂದಿ ಭಾಷೆಯ ಬದಲಾಗಿ ಅದನ್ನು ಶಾಲೆಯಲ್ಲಿ ಜಾರಿಗೆ ತರುವುದಕ್ಕಿಂತ ಶಾಲೆಯಲ್ಲಿ ಇನ್ನು ಬೇಕಾದಷ್ಟು ಅವಧಿಗಳಿವೆ. ಆ ಅವಧಿಗಳಲ್ಲಿ ಈ ಎನ್ ಎಸ್ ಕ್ಯೂ ಎಫ್ ಅನ್ನು ಜಾರಿಗೊಳಿಸಬಹುದು ಅನ್ನೋದು ನಮ್ಮ ಬೇಡಿಕೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹಿಂದಿ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ, ಇರುವಂತಹ ಕಡಿಮೆ ಹಿಂದಿ ಶಿಕ್ಷಕರಿಗೆ ಕೆಲಸ ಇಲ್ಲದಂತೆ ಆಗುವಂತಹ ಪರಿಸ್ಥಿತಿಯನ್ನು ಇವತ್ತು ತಂದೊಡ್ಡಿದ್ದಾರೆ. ಇದೆಲ್ಲ ನಮ್ಮ ಶಿಕ್ಷಕರಿಗೆ ಭೀತಿಗಿಳಿಯುವಂತೆ ಮಾಡಿದೆ. ಸೊ ಈ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಕೌಶಲ್ಯ ವಿಷಯವನ್ನು ಕಲಿಸುವುದಕ್ಕೆ ನಮ್ಮದು ಯಾವುದೇ ಅಡ್ಡಿ ಇಲ್ಲ. ಆದರೆ ಈಗಾಗಲೇ ಬಿ ಒ ಅವರು ತಮ್ಮ ಭಾಷಣದಲ್ಲಿ ಹೇಳಿದಂತೆ ನಾವು ಉತ್ತರದಿಂದ ದಕ್ಷಿಣದವರೆಗೆ ಸಂಚರಿಸಬೇಕಾದರೆ ನಾವು ವ್ಯವಹಾರ ಮಾಡಬೇಕಾದ್ರೆ ಭಾಷೆನೇ ಮುಖ್ಯ. ಕೌಶಲ್ಯ ವಿಷಯ ಎನ್ನುವುದು ನಮ್ಮ ಜೀವನಕ್ಕೆ ಒಂದು ದಾರಿಯಾಗಿರಬಹುದು, ಆದರೆ ವ್ಯವಹಾರಕ್ಕೆ ಭಾಷೆಯೇ ಮುಖ್ಯ ಆಗಿರೋದ್ರಿಂದ ನಾವು ಹಿಂದಿ ಭಾಷೆಯನ್ನು ಉಳಿಸಬೇಕಾದ್ರೆ ಅದಕ್ಕೆ ನಮಗೆ ಇಲಾಖೆ ಮತ್ತು ಸರ್ಕಾರದ ಬೆಂಬಲ ಬೇಕು ಅಂತ ಹೇಳ್ತಾ ನಾವು ಈಗ ಗೌರವಾಧ್ಯಕ್ಷರಂತ ರಮಾನಂದ ಸರ್ ಅವರು ಹಾಗೆ ಜಿಲ್ಲಾಧ್ಯಕ್ಷರಂತ ಗೀತಾ ಮೇಡಮ್ ಅವರು ಬಲ್ಲಾಲ್ ಸರ್ ಅವರಿಗೆ ಹಸ್ತಾಂತರಿಸಬೇಕು. ಅದೇ ಪ್ರತಿಯನ್ನು ನಮ್ಮ ಸಹ ಶಿಕ್ಷಣ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜೋಯಲ್ ಅವರನ್ನು ಕೂಡ
ಸ್ವೀಕರಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ನಿಮ್ಮ ಬೆಂಬಲ ನಮ್ಮ ಜೊತೆ ಸದಾ ಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ. प्रमुख हस्तियों को मंच पर निमंत्रण करता हूं, तो वे हमारे हिंदी संघ की ओर से जो प्रदान किए गए इस सम्मान को स्वीकार करें। श्री श्रीकांत बेंदोर, सरकारी हाईस्कूल नंदावर के मुख्य शिक्षक, फ्रांसिस देसा कंचन पदर स्कूल के सह शिक्षक और तिम्मप्प नायक सहशिक्षक कलिजान स्कूल के हैं। तीनों को सम्मान करने के लिए मैं हमारे बीआरसी कोऑर्डिनेटर श्रीमान राघवेंद्र बल्लभ सर से निवेदन करता हूं, साथ में सभी अतिथि नयन राधा कृष्ण जी, सहशिक्षण के अध्यक्ष जयंत लोबो और सभी प्रमुख अतिथियों को निवेदन करता हूं, तो उनका सम्मान करेंगे। ಬಂಡವಾಳ ತಾಲೂಕು ಅರ್ಕಾಡಿ ಗ್ರಾಮದ ಇಗ್ನಿಷಿಯಸ್ ದೇಸಾ ಹಾಗೂ ಜುಲಿಯಾನ ರೋಡ್ರಿಗಸ್ ದಂಪತಿಗಳ ಪುತ್ರರಾಗಿ 9/10/1990 ಜನಿಸಿದ್ದಾರೆ. ನನ್ನ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಸೇಕ್ರೆಡ್ ಹಾರ್ಟ್ ಹಿರಿಯ ಪ್ರಾಥಮಿಕ ಶಾಲೆ ತೊಡಮಿಲ್ಲ ಮತ್ತು ಇನ್ಫೆಂಟ್ ಜೀಸಸ್ ಹಿರಿಯ ಪ್ರಾಥಮಿಕ ಶಾಲೆ ಮಡಂಕಾಪು ಹಾಗೂ ಹೈಸ್ಕೂಲ್ ಶಿಕ್ಷಣವನ್ನು ದೀಪಿಕಾ ಪ್ರೌಢಶಾಲೆ ಮಡಂಕಾಪುವಿನಲ್ಲಿ ಮುಗಿಸಿದ್ದಾರೆ. ಮಂಗಳೂರಿನಲ್ಲಿರುವ ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದು ಭಾರತೀಯ ಸೇನೆ ಸಿಆರ್ಪಿಎಫ್ನಲ್ಲಿ ಅಲ್ಪ ವರ್ಷಗಳ ಕಾಲ ಸೇವೆಯನ್ನು ಮಾಡಿ 26/11/96 ಪುತ್ತೂರಿನ ನಾನಿಲ್ಲ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ನೇಮಕಗೊಂಡು ಈಗ ಕಂಚಿನಡಕ ಪದವಿ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಉತ್ತಮ ಕ್ರೀಡಾಪಟು, ಸರ್ಕಾರ ನೌಕರ ಕ್ರೀಡಾಪಟುದಲ್ಲಿ ಶಾರ್ಟ್ ಪುಟ್ ಮತ್ತು ಡಿಸ್ಕಸ್ ಥ್ರೋದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಗಳಿಸಿ ರಾಜ್ಯವನ್ನು ಪ್ರತಿನಿಧಿಸುತ್ತಿದ್ದಾರೆ. ಪ್ರಸ್ತುತ ಕಳೆದ 36 ವರ್ಷಗಳಿಂದ 35ಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿರುವ ಇವರು ಪ್ರಗತಿಪರ ಕೃಷಿಕರು. ಮೂಲಭೂತ ತಮ್ಮ ಶಾಲೆಗೆ ದಾನಿಗಳಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಕ್ಷಣಿಸಿ ಶಾಲೆಗೆ ಹೊಸ ಕಾಯಕಲ್ಪವನ್ನು ತಂದುಕೊಟ್ಟಿರುವ ಸಂತೃಪ್ತಿ ಅವರಿಗಿದೆ. ತಿಮ್ಮಪ್ಪ ನಾಯ್ಕ, ಬಂಟ್ವಾಳ ತಾಲೂಕಿನ ಅಳಿಕೆ ಗ್ರಾಮದ ಭೀಮಾವರ ದಿವಂಗತ ಕುಂಡನಾಯ್ಕ ಮತ್ತು ಪಾರ್ವತಿ ದಂಪತಿಗಳ ಸುಪುತ್ರನಾಗಿ 1/6/1975 ಜನಿಸಿದರು. ಪ್ರಾಥಮಿಕ ಮತ್ತು ಪ್ರೌಢ ಪಿಯುಸಿ ಟಿಸಿಎಸ್ ಶಿಕ್ಷಣವನ್ನು ಪಡೆದು 1/6/97 ಕಾಯಂ ಶಿಕ್ಷಕನಾಗಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಶಿರಂದಲ್ಲಿ ಸೇವೆಯನ್ನು ಮಾಡಿದ್ದು, ತದನಂತರ 7/8/1998 ಬಂಡಿತಡಕ, ಮೀಸನಡಕ, ಮಲ್ಲಡಕ ಸಾಧ್ಯ ತೆಲಿಂಗ ಶಾಲೆಯಲ್ಲಿ 3 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಇರುತ್ತಿದ್ದಾರೆ. ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಮುಚ್ಚುವ ಹಂತದಲ್ಲಿದ್ದ ಸರ್ಕಾರಿ ಶಾಲೆ ಕೆಲಿಂಗಕ್ಕೆ ಮರು ಜೀವವನ್ನು ತುಂಬಿದ್ದಾರೆ. 22 ಮಕ್ಕಳ ಸಂಖ್ಯೆ ಇದೀಗ 2 ವರ್ಷದಲ್ಲಿ 4 ಪಟ್ಟು ಹೆಚ್ಚಿಸಿ 95 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಕೆಲಿಂಗ ಶಾಲೆಯ ಹಳೆ ವಿದ್ಯಾರ್ಥಿಗಳನ್ನು ಒಟ್ಟು ಸೇರಿಸಿ ಕೇವಲ 40 ದಿನಗಳಲ್ಲಿ 24,70,000 ರೂಪಾಯಿಗಳನ್ನು ಶಾಲಾ ಅಭಿವೃದ್ಧಿಗೆ ದೇಣಿಗೆ ರೂಪದಲ್ಲಿ ಸಂಗ್ರಹಿಸಿದ ಕೀರ್ತಿಯವರದಾಗಿದೆ. ಸ್ವತಃ ಇವರೇ 50,000 ರೂಪಾಯಿ ದೇಣಿಗೆ ನೀಡಿ ಹಳೆ ವಿದ್ಯಾರ್ಥಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಶಾಲೆಯಲ್ಲಿ LKG UKG ಪ್ರಾರಂಭಿಸಿ ಶಾಲೆಗೆ ಉಚಿತ ವಾಹನ ವ್ಯವಸ್ಥೆ, ಉಚಿತ ಸಮವಸ್ತ್ರ, ಬೆಲ್ಟ್ ಐಟಿಗಳನ್ನು ನೀಡುವುದರೊಂದಿಗೆ ಶಾಲೆಯನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಶ್ರೀಕಾಂತ್ ಎಂ ವಿಜ್ಞಾನ ಶಿಕ್ಷಕರು, 6/11/1998 ಸರ್ಕಾರಿ ಪ್ರೌಢಶಾಲೆ ಮೈಸೂರು ಸೋಮವಾರಪೇಟೆ, ಇಲ್ಲಿ ಸೋಮವಾರಪೇಟೆ ತಾಲೂಕು ಕೊಡಗು ಜಿಲ್ಲೆ, ಕರ್ತವ್ಯಕ್ಕೆ ಹಾಜರಾಗಿರ್ತಾರೆ. 8/6/1924 ಸುಮಾರು 5 ವರ್ಷ ಅಲ್ಲಿ ಕರ್ತವ್ಯ ನಿರ್ವಹಿಸಿರ್ತಾರೆ. ನಂತರ 9/6/2004 ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶಾಸಕರ ಹಿರಿಯ ಪ್ರಾಥಮಿಕ ಶಾಲೆ ಹುಳಿ ಬಂಡವಾಳ ತಾಲೂಕು ದಕ್ಷಿಣ ಕನ್ನಡದಲ್ಲಿ ಮಧುವಿಕರ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಬಂಡವಾಳಿ ಪ್ರೌಢಶಾಲಾ ಸಂಪನ್ಮೂಲ ವ್ಯಕ್ತಿಯಲ್ಲಿ ಕರ್ತವ್ಯ ನಿರ್ವಹಣೆ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಪ್ರೌಢಶಾಲಾ ಶಿಕ್ಷಣ ಸಂಯೋಜಕರಾಗಿ 1/12/2014 5/8/18 ಕರ್ತವ್ಯ ನಿರ್ವಹಿಸಿರ್ತಾರೆ. ಪ್ರಸ್ತುತ ಮಣಿಲಾಲ್ಪುರು ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಈ ಹಿಂದೆ ನಂದಾವರ ಶಾಲೆಯಲ್ಲಿ SSLC ಫಲಿತಾಂಶವನ್ನು
ಉತ್ತಮಗೊಳಿಸುವಲ್ಲಿ ಅಭಿವೃದ್ಧಿ ಶ್ರಮಿಸಿದ್ದಾರೆ. ಈ ಮೂವರನ್ನು ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುವುದು ನಮಗೆಲ್ಲ ತುಂಬ ಸಂತೋಷ ತಂದಿದೆ. ನಿಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ನಮಗೆಲ್ಲ ನೀವು ಪ್ರೇರಣಾದಾಯಕರಾಗಿದ್ದೀರಿ. ನಿಮ್ಮನ್ನು ಹಿಂದಿ ಸಂಘದ ವತಿಯಿಂದ ಸನ್ಮಾನಿಸಲು ನಾವು ಅತ್ಯಂತ ಸಂತೋಷ ಪಡುತ್ತೇವೆ. ಧನ್ಯವಾದಗಳು. ಸಭಾ ಮೇ ಪ್ರಸ್ತುತ ಕರೆ ಶ್ರೀಮತಿ ಶ್ರೀದೇವಿ ಜಿ ಕಾ ಜನ್ಮ ಸನ್ 1966 8 ಮಾರ್ಚ್ ಬರೋಬಡಿ ಗಾಂವ್ ಕೆ ಪಾಲಿಕಲ್ ಮೇ ಹುವಾ ಥಾ. ಪಿತಾ ಶ್ರೀ ಕೃಷ್ಣಭಟ್ ಅವ್ರ ಮಾತಾ ಶ್ರೀಮತಿ ದೇವಿ ಅಮ್ಮ ಕಿ ಪ್ಯಾರ ಪುತ್ರಿ ಹೈ. ಇನ್ಕಾ ಪತಿ ಸತ್ಯಶಂಕರ ಭಟ್ ಅವ್ರ ಪುತ್ರ ಆಶೀಶ್ ಕೃಷ್ಣ ಕೆ ಸಾ ಸುಖ ಜೀವನ ಬೀತಾ ರಹೆ. ಉನ್ನೆ ಮೈಸೂರು ವಿಶ್ವವಿದ್ಯಾಲಯ ಮೇ ಅಪನೆ ಎಮ್ ಎ ಬಿ ಎಡ್ ಕಿ ಪದ ಪ್ರಾಪ್ತ ಕಿ ಹೈ. ಉನ್ನೆ ಅಪನೆ ವೃತ್ತಿ ಜೀವನ 30 ಜನವರಿ 1995 ಸೆ 2023 ತಕ್ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ವ್ಯಂಜನ ಪದ ಪ್ರೌಢಶಾಲಾ ವಿಭಾಗ ಮೇ ಕಾಮ ಕರ್ಕೆ ವಹೀ ಪರ್ ಉನ್ನೆ ಪ್ರಭಾರಿ ಉಪ ಪ್ರಾಂಶುಪಾಲ ಕೆ ಸ್ಥಾನ ಧಾರಣಾ ಕಿಯ. ತದುಪರಾಂತ್ ಸರ್ಕಾರಿ ಪ್ರೌಢಶಾಲಾ ಅಜಿಬೆಟ್ಟು ಮೇ 4 ಮಹೀನೆ ತಕ್ ಅಪನೆ ಶಿಕ್ಷಕ ಕಾ ಕಾಮ ಕರಿ ಕಾಮ ಜಾರಿ ಮೇ ರಖಾ. ಇಸ್ಕೆ ಉಪರಾಂತ್ ಉನ್ಕೊ 30 ದಿಸಂಬರ್ 2023 ಮೇ ಸರ್ಕಾರಿ ಪ್ರೌಢಶಾಲಾ ಸೂರಿಬೈಲು ಪದೋನ್ನತಿ ಪಾಕರ್ ಪ್ರಧಾನಾಧ್ಯಾಪಕ ಕೆ ಪದಕ್ಕೆ ಧಾರಣ ಕರ್ಕೆ ಆಜ್ ಬಿ ಇಸ್ ಕಾರ್ಯಧಾರ ಮೇ ಉಪಸ್ಥಿತ ಹೈ. ಆಗೇ ಬಿ ಆಪ್ಕಾ ಮಾರ್ಗದರ್ಶನ ಹಮ್ ಚಾಹತೆ ಹೈ. ಧನ್ಯವಾದ. ಶ್ರೀ ಶಿವಪ್ಪ ನಾಯಕ್ ಎಸ್. ಇಂಕಾ ಜನ್ಮ ಬಂಟ್ವಾಳ ತಾಲೂಕು ವಿಟ್ಲ ಮೊಂಟೋರು ಭಾವಕ್ಕೆ ಸರ್ವಲಿ ಮೂಲೆ ಶ್ರೀದೇವಿ ನಿಲಯ ಮೇ ಹುವ. ಪಿತಾ ರಾಮ್ ಎಸ್ ಅವರು ಮಾತಾ ಕಮಲಾತಿ. ಇನ್ಹೋನೆ ಹಿಂದಿ ಮೇ ಎಮ್ ಎ ಬಿ ಎಡ್ ಪ್ರಾಪ್ತ ಕಿ. 1993 ಮೇ ಶ್ರೀ ಶಾರದಾ ಹೈಸ್ಕೂಲ್ ಪಾನಿಮಂಗಲೂರ್ ಮೇ ಅಪನೆ ಅಧ್ಯಾಪಕ ಕೆ ಕಾರ್ಯಕ್ರಮ ಪ್ರಾರಂಭ ಕರ್ಕೆ ಆಜ್ ಬಿ ವಹಿ ಪರ್ ಹೈ. ಯಕ ಸಬ್ಸೆ ಪಹಲೆ ಶಾರದಾ ಹೈಸ್ಕೂಲ್ ಮೇ ಸ್ಕೌಟ್ ಇಕಾಯಿ ಶುರುವಾತ್ ಕರ್ನೆ ಕಾ ಶ್ರೇಯ ಇನ್ ಪರ್ ಹೈ. ಇನ್ಕೆ ಪರಿಶ್ರಮ ಸೇ ಛಾತ್ರ ಛಾತ್ರಾಯೆ ರಾಷ್ಟ್ರಪತಿ ಪುರಸ್ಕಾರ ರಾಜ್ಯ ಪುರಸ್ಕಾರ ಅವರು ಆದಿ ಪುರಸ್ಕಾರ ಪಾಯೆ. ಛಾತ್ರೋ ಕೆ ಲಿಯೆ ಬ್ಯಾಂಡ್ ಪ್ರಶಿಕ್ಷಣ ಆಯೋಜಿತ ಕರ್ನ ಅವ್ರ ಛಾತ್ರೋ ಕೆ ಸಾಥ್ ಯಕ್ಷಗಾನ ಕಾರ್ಯಕ್ರಮ ಕರ್ನ ಹಿಂದಿ ಭಾಷಾ ಮೇ 100% ಪರಿಣಾಮ ಪ್ರಾಪ್ತ ಕರ್ನೆ ಮೇ ಲಗೇ ರಹನ. ಅವ್ರ 30 ಕಿ ಸೇವಾ ಪೂರಿ ಕರ್ನೆ ಕೆ ಬಾದ್ ಉನ್ನೆ ಜೂನ್ 2024 ಸೇ ಮುಖ್ಯ ಶಿಕ್ಷಕ ಕೆ ರೂಪ ಮೇ ಪದೋನ್ನತಿ ಕಿಯಾ ಗಯಾ ಹೈ. ಇಸ್ಕೆ ಅಲಾವಾ ವಹ 10 ವರ್ಷೋ ತಕ್ ಬಂಟ್ವಾಳ ಸಾರ್ವಜನಿಕ ಕರ್ಮಚಾರಿ ಸಹಕಾರಿ ಸಂಘ ನಿರ್ದೇಶಕ ಬಂಟ್ವಾಳ ತಾಲೂಕು ಹೈಸ್ಕೂಲ್ ಹಿಂದಿ ಶಿಕ್ಷಕ ಸಂಘಕ್ಕೆ ಅಧ್ಯಕ್ಷ ಬಂಟ್ವಾಳ ತಾಲೂಕು ಮರಾಠಿ ಸಮಾಜ ಸೇವ ಸಂಘಕ್ಕೆ ಅಧ್ಯಕ್ಷ ಬಂಟ್ವಾಳ ತಾಲೂಕು ಮರಾಠಿ ಸಮಾಜ ಸೇವಾ ಸಂಘಕ್ಕೆ ಕೇಂದ್ರ ಸಚಿವ ಕೋಶ ಅಧ್ಯಕ್ಷ. ಇಸ್ ಪ್ರಕಾರ ಉನ್ನೆ ವಿಭಿನ್ನ ಸಂಘಟನೆ ಸೇವಾ ಕೀ ಹೈ. ಆಗೇ ಬಿ ಆಪ್ಕಾ ಮಾರ್ಗದರ್ಶನ ಹಮ್ ಚಾಹತೆ ಹೈ. ಧನ್ಯವಾದ. ಧನ್ಯವಾದ. ಪರಿಚಯ ಸಕ್ನೆ ಕೆ ಲಿಯೆ ಅಭಿ ಮೈ ಮಂಚ ಪರ್ ಆಮಂತ್ರಣ ಕರ್ತಾ ಹೂಂ. ಜಿಲ್ಲಾ ಸ್ತರ ಸೆ ಸಮ್ಮಾನ ಪಾನೆ ವಾಲೆ ನಂದಾವರ ಹೈಸ್ಕೂಲ್ ಕೆ ಮುಖ್ಯ ಶಿಕ್ಷಕ ಶ್ರೀಮಾನ್ ಶ್ರೀಕಾಂತ್ ಸರ್ ಸೆ ಅಪ್ನಿ ವಿಚಾರ ಹಮಾರೆ ಸಾಮ್ನೆ ಸನ್ಮಾನ ತಗೊಳ್ಬೇಕು ಅಂತ ಸನ್ಮಾನಕ್ಕೋಸ್ಕರ ಕೆಲಸ ಮಾಡಲೇ ಇಲ್ಲ. ನಮಗೆ ಸುಜಾತ ಮೇಡಮ್ ಅವರು 3 ವರ್ಷದಿಂದ ಹೇಳ್ತಾ ಇದ್ರು ಸನ್ಮಾನ ಇದು ಪ್ರಶಸ್ತಿಗೆ ಹಾಕಿ ಅಂತ. ಆದರೆ ನಾನು ಹಾಕೋ ಮನಸ್ಸೇ ಮಾಡಿರಲಿಲ್ಲ, ನನಗದು ಇಷ್ಟ ಕೂಡ ಇರಲಿಲ್ಲ. ಆದರೆ ಈ ಸಲ ಅವರೇ ಫೋನ್ ಮಾಡಿದರು, ಸರ್ ಪ್ರಶಸ್ತಿಗೆಲ್ಲ ಮೀಟಿಂಗ್ ಕರೀತಾ ಇದ್ದೀವಿ, ನಿಮ್ಮದೊಂದು ಫೈಲ್ ತಂದು ಕೊಡಿ ಅಂತ. ನಾನು ಫೈಲ್ ಸ್ಟಾರ್ಟೇ ಮಾಡಿಲ್ಲ, ಮತ್ತೆ ಹಾಕಲಿಕ್ಕೆ ದೊಡ್ಡ ಮಟ್ಟದ ಇಂಟ್ರೆಸ್ಟ್ ಕೂಡ ಇರಲಿಲ್ಲ ನನಗೆ. ಆದರೆ ನನ್ನದು ಏನೂ ಇರಲಿಲ್ಲ, ಎಲ್ಲ ಫೋಟೋಶಾಪ್ ಮಾಡಬೇಕು. ಹಾಗೆಯೇ ಏನೋ ಕೊನೆಗಳಿಗೆ ಆ ರಜೆ ಇತ್ತಲ್ಲ, ಮಳೆಗಾಲದ ರಜೆ ಸಿಕ್ಕಿದ್ದಲ್ಲ, ಅದರಲ್ಲಿ ರೆಡಿ ಮಾಡಿ ಅಂತ ನಾನು ಕೊಟ್ಟಿದ್ದೆ. ಹಾಗೆಯೇ ಇಲಾಖೆಯವರು ನನ್ನ ಗುರುತಿಸಿ ನನಗೊಂದು ಪ್ರಶಸ್ತಿಯನ್ನು ಕೊಡುತ್ತೆ, ತುಂಬ ಸಂತೋಷ ಆಯಿತು. ಆದರೆ ನನಗಿಂತ ತುಂಬ ಹೆಚ್ಚೆಚ್ಚು ಕೆಲಸ ಮಾಡೋದ್ರೆಲ್ಲ ನೀವೇ ಬಂದಿದ್ದೀರಿ, ನಿಮ್ಮ ಹೋಲಿಸಿದ ರಾಮನಾಥರು ಕೆಲಸ ಮಾಡಲಿಲ್ಲ. ಹಾಗಾಗಿ ನಾನು ನಿಜವಾದ ಪ್ರಶಸ್ತಿ ಯಾವುದು ಅಂತ ಹೇಳಿದ್ರೆ ಮಕ್ಕಳಿದ್ದಾರಲ್ಲ ನಮ್ಮ ಮಕ್ಕಳು, ಅವರು ನಮಗೆ ಕೊಡ್ತಾರಲ್ಲ. ನಾವೇನಾದರೂ ಒಳ್ಳೆ ಕೆಲಸ ಮಾಡಿದಾಗ ಅಥವಾ ನಮ್ಮ ಒಂದು ಹಳೆಯ ಶಿಷ್ಯರು ನಮ್ಮನ್ನು ನೆನಪಿಸ್ಕೊಳ್ತಾರಲ್ಲ, ಅದು ನಿಜವಾದ ಪ್ರಶಸ್ತಿ. ಆ ಪ್ರಶಸ್ತಿ ಮುಂದೆ ನಮಗೆ ಎಲ್ಲ ಪ್ರಶಸ್ತಿ ಅಲ್ಲ, ಯಾವ ಲೆಕ್ಕವೂ ಅಲ್ಲ. ನಿಮಗೂ ಅಷ್ಟೇ, ನಿಮ್ಮ ಜೀವನದಲ್ಲಿ ನನಗಿಂತ ಹೆಚ್ಚು ಸರ್ವಿಸ್ ಆದರೂ ಕೂಡ ಇದ್ದೀರಿ. ನಿಮ್ಮ ಮೇಡಮಲ್ಲಿ ಈಗ ತಗೊಂಡು
ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಅವರೆಲ್ಲ ತುಂಬ ವರ್ಷ ಸರ್ವಿಸ್ ಮಾಡಿದವರು. ನನಗೊಂದು 26 ವರ್ಷ ಸರ್ವಿಸ್ ಮಾಡಿ ಅವ್ರ ಅವಕಾಶ ಸಿಕ್ಕಿದ್ದವರು. ಇದು ಮುಂದೆ ನೋಡಬೇಕು. ಆಗ ಮೊನ್ನೆ ಒಂದು ಘಟನೆ ನಡೆಯಿತು. ನನ್ನ ಒಬ್ಬ 26 ವರ್ಷ ಹಿಂದಿನ ಒಬ್ಬ ಸ್ಟೂಡೆಂಟ್ ಫೋನ್ ಮಾಡಿದ. ನನಗೆ ಫೋನ್ ಮಾಡಿ ಅವರ ಒಂದು ಇದನ್ನು ಹೇಳಿದ. ನನಗೆ ಫೋನ್ ನನ್ನ ಫೇಸ್ಬುಕ್ಕಲ್ಲಿ ನನಗೆ ಚಾಟ್ ಮಾಡಿದವರು. ನನ್ನ ಸ್ಟೂಡೆಂಟ್ ಅಂತ ಕೂಡ ಗೊತ್ತಿರಲಿಲ್ಲ. ಮತ್ತು ನಮ್ಮ ನಂಬರ್ ತಗೊಂಡು ಅವ್ರು ಫೋನ್ ಮಾಡಿದ್ದೆ. ಫೋನ್ ಮಾಡುವಾಗ ಗೊಳವು ಅಂತ ಅಳ್ತಾ ಇದ್ದಾನೆ. ನಾನು ಯಾಕೆ ಮರೆ ಅಳ್ತಿದ್ದೆ ಅಂತ. ಯಾಕೆ ಅಂದರೆ ಅವನು ತುಂಬ ಬಡವ ಇದ್ದ. ನಾನು ಅಲ್ಲಿ ಸೋಮರಪೇಟೆ ಕೆಲಸ ಮಾಡುವ. ಆಗ ನಮ್ಮದು ವಿಜ್ಞಾನ ನಾಟಕ ಸ್ಪರ್ಧೆಯಲ್ಲಿ ನಾವು ಫಸ್ಟ್ ಪ್ರೈಸ್ ಬಂತು ಶಾಲೆಗೆ. ಆಗ 200 ರೂಪಾಯಿ ಸಿಕ್ಕಿತ್ತು ನನಗೆ 99ರಲ್ಲಿ. 200 ರೂಪಾಯಿ ಪ್ರೈಸನ್ನು ಬಾಕಿ ಮಕ್ಕಳಿಗೆಲ್ಲ ತೋಟ ಇತ್ತು, ಕಾಫಿ ತೋಟ ಇತ್ತೆಲ್ಲ ಅನುಕೂಲಿಸ್ತು. ನಾನು ಇವನು ಬಡವನಂತ ಹೇಳಿ ಅವನಿಗೆ ಕೊಟ್ಟಿದ್ದೆ. ಅದು ನನಗೆ ನೆನಪಿಗೂ ಕೂಡ ಇರಲಿಲ್ಲ. ಬಟ್ ಆ ಹುಡುಗ ಅದನ್ನು ನೆನಪು ಮಾಡಿಕೊಂಡು ತುಂಬ ಅತ್ಯುಟ. ನಿಜವಾಗಿ ಅದರ ಪ್ರಶಸ್ತಿ ಮುಂದೆ ಈ ಪ್ರಶಸ್ತಿ ಯಾವುದು. ಹಾಗೆ ನೀವೆಲ್ಲರೂ ಕೂಡ ಕೆಲಸ ಮಾಡಿದ್ದೀರಿ, ತುಂಬ ಕೆಲಸ ಮಾಡಿದ್ದೀರಿ. ಯಾವ ಮಗು ನಮ್ಮನ್ನು ಗುರುತಿಸಿ ನಮ್ಮನ್ನು ಒಳ್ಳೆಯ ಶಿಕ್ಷಕ ಅಂತ ಹೇಳಿದ್ರೋ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದು. ಇದನ್ನು ನನಗೆ ನಿಮಗೆಲ್ಲರಿಗೂ ಕೂಡ ತುಂಬ ಇಂಥ ಅನುಭವ ಆಗಿರ್ಬೋದು. ನನಗೆ ಇಲ್ಲಿ ವೇದಿಕೆ ಬಂದವರೆಲ್ಲ ಗೊತ್ತಿದೆ, ನಾನು ಶಾಲೆಯಲ್ಲಿ ಎಷ್ಟು ಸಮಯ ಕಳೆದಿದ್ದೇನೆ, ಅಷ್ಟೇ ಸಮಯ ನಾನು ಆಫೀಸಲ್ಲಿ ಕೂಡ ಕಳೆದಿತ್ತು. ಅನಿವಾರ್ಯತೆ ಬಂತು, ಏನೇನೋ ಬಂತು, ಇಲಾಖೆ ಬೇರೆ ಬೇರೆ ಕೆಲಸ ಕೊಡ್ತು. ಆದರೆ ತುಂಬ ಖುಷಿಪಟ್ಟ ಕೆಲಸ ಯಾವುದಂದ್ರೆ ಮಕ್ಕಳ ಜೊತೆ ಇರ್ತೇವಲ್ಲ, ಆ ಮಕ್ಕಳ ಕಷ್ಟಕ್ಕೆ ನಾವು ಆಗ್ತೇವಲ್ಲ. 10 ರೂಪಾಯಿ ನೀವು ಕೊಡಿ, ಅವ್ರಿಗೆ ಸಾಕು, ಹೆಚ್ಚು ಬೇಡ. 10 ರೂಪಾಯಿ ಕೊಡಿ, ಜೀವನ ಇಡೀ ನಾನು ನೆನಪಿಟ್ಕೊಳ್ತೇನೆ, ಇಡೀ ಜೀವನ ನೆನಪಿಟ್ಕೊಳ್ತೇನೆ ಅವನನ್ನು. ಯಾವುದೋ ಒಂದು ಕಷ್ಟ ಸಂದರ್ಭದಲ್ಲಿ ನಮ್ಮ ಮಾಸ್ಟರ್ 10 ರೂಪಾಯಿ ಕೊಟ್ಟಿದ್ರು, 100 ರೂಪಾಯಿ ಕೊಟ್ಟರು, ಇದನ್ನು ನೆನಪು ಮಾಡಿ ನಮ್ಮ ಎದುರು ಹೇಳ್ತಾರಲ್ಲ ಅವರು, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದಿಲ್ಲ ಅಂತ ಹೇಳ್ತಾ ಇವತ್ತು ಇಲ್ಲಿ ಸಂಘದವರು ನನ್ನನ್ನು ಕರೆದವರು ಸನ್ಮಾನ ಮಾಡಿದರು. ಅವರಿಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು. ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಹಂತದಲ್ಲಿ ನಿಮ್ಮಂತಹ ಸಹೃದಯಿ ಹಿಂದಿ ಶಿಕ್ಷಕರು ಇದ್ದಿದ್ರೆ ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಉತ್ತಮವಾಗಿ ಹಿಂದಿಯಲ್ಲಿ ಮಾತನಾಡ್ತಿದ್ದೆ. ಏನೇ ಇರಲಿ, ಇನ್ನು ಮುಂದೆ ಬರುವಂತಹ ಈ ಭಾವಿ ಈ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಹಿಂದಿಯಲ್ಲಿ ಅವರಿಗೆ ಮಾತನಾಡುವ ಮತ್ತು ಅವರ ಪರಿಣತಿ ಪಾಂಡಿತ್ಯವನ್ನು ಹೆಚ್ಚಿಸುವಲ್ಲಿ ನೀವೆಲ್ಲರೂ ಹಾತೊರೆದು ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೀರಿ. ಅದೇ ರೀತಿ ನಾವು ಪಠ್ಯವನ್ನು ಹಂಚುವಾಗ ಹಿಂದಿ ಶಿಕ್ಷಕರು ಯಾವುದೇ ರೀತಿಯ ಗೊಂದಲಕ್ಕೆ ನಮಗೆ ಅಂದರೆ ನಮಗೆ ಚರ್ಚೆಯಲ್ಲಿ ಅವರು ನಮ್ಮೊಟ್ಟಿಗೆ ಭಾಗ ಇದು ಮಾಡೋದಿಲ್ಲ. ಅದೇ ಶಿಕ್ಷಕರು ಸೈನ್ಸ್ ಅಥವಾ ಗಣಿತದವರಾದರೆ ನನಗೆ ಆ ಪಿರಿಯಡ್ ಬೇಕು, ನನಗೆ ಈ ಪಿರಿಯಡ್ ಬೇಕು. ಹಿಂದಿ ಅವರು ಯಾವ ಪಿರಿಯಡ್ ಕೊಟ್ಟರು ಅದಕ್ಕೆ ಸೈ. ಹಾಗಾಗಿ ಇಲ್ಲಿಯ ಸಂಘಟನೆಯವರು ಈ ವೇದಿಕೆಯಲ್ಲಿ ಇರುವಂತಹ ರಮಣನ್ ಸರ್ ಇರಬಹುದು, ಗೀತಾ ಮೇಡಮ್ ಇರಬಹುದು, ಎಲ್ಲರೂ ಉತ್ತಮ ರೀತಿಯಲ್ಲಿ ಈ ಕಾರ್ಯವನ್ನ ಮಾಡ್ತಿದ್ದೀರಿ. ನಮ್ಮನ್ನು ಚಿಕ್ಕ ಪ್ರಶಸ್ತಿ ಸಿಕ್ಕಿದೆ, ಆದರೂ ಕೂಡ ಒಂದು ಗುರುತಿಸಿದಿರಿ. ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನ ಮುಗಿಸುತ್ತೇನೆ. ವಿಶೇಷವಾಗಿ ಹಿಂದಿ ದಿವಸದ ಶುಭಕಾಮನೆಗಳನ್ನು ಎಲ್ಲರಿಗೂ ಅರ್ಪಿಸುತ್ತ ಕುಚ್ ಪಾನೆ ಕೇಳಿಯೇ ಕುಚ್ ಕೋನ ಪಡ್ತಾರೆ. ನಾನು ಸ್ಟಾರ್ಟ್ ಮಾಡಿದೆ ಆದರೆ ಹಿಂದಿ ಮಾಡಲ್ಲ, ಮಾತಾಡಲ್ಲ. ಯಾಕೆಂದರೆ ಏನಾಗಿದೆ ಅಂದರೆ ಒಂದೂವರೆ ನಿಮಿಷ ಮಾತಾಡ್ತೇನೆ, ಯಾಕೆಂದ್ರೆ ಆ ಸಮಯದಲ್ಲಿ ಭಾರಿ ಹೆಚ್ಚು ಕೊಟ್ಟೆ ನಾನು ಲೆಕ್ಕ. ನನ್ನ ಅರ್ಧಾಂಗಿ ಅಂತ ಅಂಗಿ ಇದು ಹಿಂದಿಯ ಬಗ್ಗೆ ಇವತ್ತು ಮಂಗಳೂರಿನಲ್ಲಿ ಎಕ್ಸಾಮ್ ಕಟ್ಟುವಾಗ ನಾನು ಬೈಕಲ್ಲಿ ಕರ್ಕೊಂಡು ಹೋಗ್ತಿದ್ದೆ, ಹೊರಗಡೆ ಕಾಯ್ತಾ ಇದ್ದೆ. ಒಂದು ವರ್ಷ ಕಾದೆ, ಕಾದು ಕಾದು ಸುಸ್ತಾಗಿ ಬರುವ ವರ್ಷ ಕಾಯುವುದು ಯಾಕೆ, ಅದರೊಟ್ಟಿಗೆ ನಾನು ಕೂಡ ಶುರು ಮಾಡಿದೆ. ಹಾಗೆ ಶುರು ಮಾಡಿದ್ದು ಮತ್ತೆ ಮುಂದೆ ಮುಂದೆ ಹೋಗುವಾಗ ಶಿಕ್ಷಣ ಮುಂದುವರಿಯುತ್ತಾ ಹೋಯಿತು. ಮತ್ತೆ ಬಿ ಎಡ್ ಮಾಡುವಾಗ ನನಗೂ ಕೂಡ ಆಸೆ ಆಯಿತು ನಾನು ಯಾಕೆ ಹಿಂದೆ ಬೀಳ್ಬೇಕಂತ. ಹಾಗೆ ನಾನು ಕೂಡ ಹಾಸನದಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ತಾರಂತ ಹೇಳಿ, ಅಡ್ಜಸ್ಟ್ಮೆಂಟ್ ಅಂದರೆ ಆ ರೀತಿ ಅಲ್ಲ, ಖಂಡಿತ ನೆನೆಸ್ಬೇಡಿ. ಸ್ವಲ್ಪ ನಮ್ಮ ಮಿನಿಮಮ್ ಎಷ್ಟು ಅಟೆಂಡೆನ್ಸ್ ಬೇಕು ಆ ವ್ಯವಸ್ಥೆಗೆ ಅದು ಕೂಡ ಮತ್ತೆ ಒಪ್ಪಲಿಲ್ಲ ಅವರು. ಯಾಕಂದರೆ ನೀವು ಅಧಿಕೃತವಾಗಿ ಇಲಾಖೆಯಿಂದ ಬರ್ತೀರಾ, ಹಾಗಾಗಿ ಇಲ್ಲಿ ಡಿ ಡಿ ಪಿ ಅವರು ಆವಾಗವಾಗ ವಿಸಿಟ್ ಮಾಡ್ತಾರೆ ಅಂತ ಎನಿಸಿ. ಮತ್ತೆ ಅನಿವಾರ್ಯವಾಗಿ ನಾನಲ್ಲಿ ಎಲ್ಲ ಹಣ ಕಟ್ಟಿಯಾಗಿತ್ತು. ದಿನಾಲೂ ಆ 9 ತಿಂಗಳು ಹೆಚ್ಚಿನ ವಾರದಲ್ಲಿ 5 ದಿನ ಬೆಳಿಗ್ಗೆಲ್ಲೇ ಇಲ್ಲಿ ನಮ್ಮ ಕೈಕಂಬದಲ್ಲಿ ತರಕಾರಿ ಲಾರಿ ಹತ್ತಿದ್ದೆ. ಕರೆಕ್ಟಾಗಿ 9 ಗಂಟೆಗೆ ಆಸನ ಮುಟ್ತಿದ್ದೆ. ಅಲ್ಲಿ ನನ್ನ ಎಷ್ಟು ಕೆಲವು 2-3 ಪಿರಿಯಡ್ಗಳನ್ನು ತಗೊಂಡು ಕನ್ನಡದ ಮುನ್ ಹತ್ತಿರ ಬರುವಾಗ ನಾನು 3:30ಗೆ ಹೊರಡ್ತಿದ್ದೆ.
ಹಾಗಾಗಿ ನಾನು ಸಮಾನತೆ ಬೇಕಲ್ಲ, ಅದಕ್ಕೋಸ್ಕರ ಆ ರೀತಿ ಯಾವುದೋ ಒಂದು ಇದರಿಂದ, ಯಾಕೆ ನಾನು 10th class ಆಗಿ TCH ಮಾಡಿದವ ಮತ್ತೆ ಸೈನ್ಯಕ್ಕೆ ಸೇರಿ, ಹಾಗೆ ನನಗೆ ಮದುವೆ ಆದ್ಮೇಲೆ ಹೇಳ್ತಿದ್ದು SLC ನನ್ನ ಮಗ ಅಂತ. ಹಾಗೆ ಆ ರೀತಿ ಇರಬಾರ್ದು ಅಂತ ಅದೊಂದು ಒಂದು ಅಭಿಯಾನದ ಹಾಗೆ ಮನೆಯ ಜೊತೆಯಲ್ಲಿ ನಂದವರದಲ್ಲಿ ಇರುವಾಗ ಕೂಡ ಒಂದು ಅಭಿಯಾನ ಆಯಿತು. 26 ನಾವು ಇದ್ದೆವು, ಎಲ್ಲಿ ನಾವು ಇದ್ದೇವ ಅದರಿಂದ ನಾವು ಎಜುಕೇಶನ್ ಮುಂದುವರಿಸಬೇಕು ಅಂತ. ಹಾಗೆ SSLC ಇದ್ದವರು BSc ಮಾಡಿದೆವು, BSc ಅವರು ಡಿಗ್ರಿ ಮಾಡಿದೆವು, ಹಾಗೆ ಮುಂದುವರಿದು ಮರೆಯುತ್ತ ಎಲ್ಲರೂ ನಾವು ಆ ಸಮಯದಲ್ಲಿ 24 ಇದ್ದೆವು, ಎಲ್ಲರೂ ನಾವು ಪೋಸ್ಟ್ ಗ್ರಾಜುಯೇಷನ್ ಮನೆಯವರೆಗೆ ತಲುಪಿದೆವು. ನನಗೆ ಈಗಲೂ ಅದು ಖುಷಿ ಇದೆ, ಮತ್ತು ಈಗ ಸಿಗುವ ನಮ್ಮ ಶಿಕ್ಷಕರಿಗೂ ನಾನು ಅದನ್ನೇ ಹೇಳ್ತಾ ಇರೋದು, ಯಾವಾಗಲೂ ಶಿಕ್ಷಣವನ್ನು ಮುಂದುವರಿಸಿ ಅಂತ. ಸುಮ್ಮನೆ ಒಂದು ತಮಾಷೆ ಕೇಳಿದಾಗೆ, ಹಾಗೆ ಈಗ ಪ್ರಸ್ತುತ ನಾನು ನಾನು ಈ 2014ಕ್ಕೆ ಪ್ರಮೋಷನ್ ನಂಬರ್ ಬಂದಿತ್ತು. ಹಾಗೆ ನಾವು ಅಲ್ಲಿ ಆ ಸೀಟಲ್ಲಿ ಕೂತು ಕೌನ್ಸಿಲಿಂಗ್ ಆಗುವ ಎಲ್ಲ ತಯಾರಾದ ಮೇಲೆ ನಮ್ಮ ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ನಮ್ಮನ್ನು ಹಿಂದೆ ಕಳಿಸಿದ್ರು. ಹಾಗಾಗಿ 14, 15, 16, 17 ಒಂದು ನಂಬರಲ್ಲಿ ಇತ್ತು ಕೌನ್ಸಿಲಿಂಗ್ ಅಲ್ಲಿ, ಮತ್ತೆ ಅದು ಈಗಲೂ ಒಂದೇ ನಂಬರ್ಲ್ಲಿ ಇದೆಯಾದ್ರೂ ಗೊತ್ತಿಲ್ಲ ಅಂತ. ಇನ್ನು ಈಗಲೂ ಕೂಡ ನಾನು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದ್ದೇನೆ. ಏನು ಬೇಸರ ಅಲ್ಲ, ತುಂಬಾ ಖುಷಿಯಲ್ಲಿದ್ದೇನೆ. ಯಾಕಂದ್ರೆ ಇದನ್ನು ಸಂಧ್ಯಾಕಾಲದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಮಕ್ಕಳೊಟ್ಟಿಗೆ ನಾವು ಇದ್ದೇವೆ. ಈಗ ಒಂದೇ ಮೊಮ್ಮಕ್ಕಳನ್ನು ಆಟ ಆಡಿಸ್ಲಿಕ್ಕೂ ಈ ಕಿರಿಯ ಪ್ರಾಥಮಿಕ ಶಾಲೆ ಉಪಯೋಗ ಆಗುವಂತ ನನಗೆ ಅನಿಸ್ತದೆ. ಏನಾಗಲಿ, ಇವತ್ತು ವಿಶೇಷವಾಗಿ ನಮ್ಮನ್ನು ಗೌರವಿಸಿದ್ದೀರಾ. ನಾನು ಯಾವಾಗಲೂ ಪ್ರಶಸ್ತಿ ಎಂಬುದು ಒಂದು 2 ನಾವು ಅಬ್ಸೆಂಟ್ ಆದರೆ ನನ್ನ ಸಾಮಾನ್ಯವಾಗಿ ನಾನು ಆಟೋಟ ಸ್ಪರ್ಧೆಯಲ್ಲಿ ನನಗೆ ಅಂದರೆ ನಂದವರದಲ್ಲಿರುವಾಗ ನಾವು ಸಾಮಾನ್ಯ PT ಟೀಚರ್ ಇಲ್ಲದಾಗ 3-4 ಸತತವಾಗಿ ಅಕ್ಟೋಬರ್ ರಜೆಯಲ್ಲಿ ನಾವು ಅಲ್ಲಿ ಹೋಗುದು 8-11 ಪ್ರಾಕ್ಟೀಸ್ ನಡೆದು. ಹಾಗೆ ಸತತವಾಗಿ 3-4 ಬಾಲಕ ಬಾಲಕಿಯರ ಎರಡೂ ವಿಭಾಗದಲ್ಲಿ ನಾವು ವಲಯದಲ್ಲೆಲ್ಲ ಚಾಂಪಿಯನ್ ಹೊಡಿತಿದ್ದು. ನನಗೆ ತುಂಬಾ ಖುಷಿ, ಯಾಕಂದ್ರೆ ನನಗೆ ಅವಾಗ 6 ಮತ್ತು 7 ಮಾತ್ರ ಹಿಂದಿ ಕೊಡ್ತಿದ್ರು ಹಿಂದಿ ಟೀಚರ್. ಅವಾಗ ಅಲ್ಲಿ ಅಧಿಕೃತ ಹಿಂದಿ ಟೀಚರ್ ಇದ್ರು ನಂದವರದಲ್ಲಿ. ಬಟ್ ಟ್ರಾನ್ಸ್ಫರ್ ಆದ್ಮೇಲೆ 4-5 ನಾನು ಮಾಡಿದ್ದೇನೆ. ಮತ್ತೆ ಹೈಸ್ಕೂಲಲ್ಲೂ ಕೂಡ ಆ ಸಮಯದಲ್ಲಿ ಒತ್ತಡ ಇತ್ತು, ಆದ್ರೆ ನನಗೆ ಪ್ರಮೋಷನ್ ಆದ್ರೆ ಮಾತ್ರ ಹೈಸ್ಕೂಲಿಗೆ ಹೋಗಿ ಪಾಠ ಮಾಡ್ತೇನೆ. ಮತ್ತೆ ಪುನೊಂದ್ಸಲ ಸಜೀವ ನಡುವೆ ನನಗೆ ಡೆಪ್ಯುಟೇಷನ್ ಹಾಕಿದ್ರು ಹಠದಲ್ಲಿ, ಹಿಂದಿ ಅಲ್ಲಿ ಮೆಟರ್ನಿಟಿ ಹೋಗಿದ್ರು. ಅಲ್ಲೂ ಕೂಡ ನಾನು ಹೇಳಿದ್ದೆ, ನಿಮ್ಮ ತಾಕತ್ತಿದ್ರೆ ಕೊಡಿ, ಪ್ರಮೋಷನ್ ಕೊಡಿ, ಆವಾಗ ನಾನು ಹೋಗಿ ಮಾಡ್ತೇನೆ ಅಂತ. ಹಾಗೆ ಏನೇ ಆಗಲಿ ತಮಾಷೆ ಕೇಳೋದಷ್ಟೇ ಅಂತ. ನನಗೆ ಮಕ್ಕಳು 2 ಅಬ್ಸೆಂಟ್ ಆದರೆ ಯಾವ ರೀತಿ ಮಕ್ಕಳು ಫೋನ್ ಮಾಡಿ ಸರ್ ನೀವು ಹುಷಾರಿಲ್ವಾ ಏನಾಗಿದೆ ಅಂತ ಕೇಳ್ತಾರೆ ನೋಡಿ, ಅದರಷ್ಟು ಒಂದು ಖುಷಿ. ನಾನು ಯಾವಾಗಲೂ ಅದನ್ನೇ ಹೇಳುದು, ತುಂಬಾ ಖುಷಿ ನನಗೆ ಅದರ ಬಗ್ಗೆ. ಇತ್ತೀಚೆಗೆ ಹೇಳ್ತಾ ಇಲ್ಲ, ಯಾಕಂದ್ರೆ ನಾನು ಚಿಕ್ಕ ತರಗತಿಯಲ್ಲಿ ಇದ್ದೇನೆ, ಕೆಳಗೆ ಹೋಗ್ತಾ ಇದ್ದೇನೆ, ಪ್ರಮೋಷನ್ ಆಗಿಲ್ಲ, ವಿಮರ್ಶನ ಆಗಿ ಕೆಳಗೆ ಹೋಗ್ತಾ ಇದ್ದೇನೆ. ಏನಾಗಲಿ, ಒಂದು ವಿಶೇಷವಾಗಿ ನೀವು ನಮ್ಮನ್ನು ಗೌರವಿಸಿದ್ರ, ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಮ್ಮ ರಾಷ್ಟ್ರ ಭಾಷೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಸಾಮಾನ್ಯವಾಗಿ ಸಮಯ ಇದ್ದಾಗ ಅದನ್ನೇ ಮಾತಾಡೋದು, ಸ್ವಲ್ಪ ನನಗೆ ಮೊನ್ನೆ ಹೇಳಿದ್ರು ಹಿಂದಿಯಲ್ಲೇ ಮಾತಾಡಂತ, ಆದ್ರೆ ತುಂಬಾ ವರ್ಷಗಳ ಕ್ಯಾಪ್ ಇಂದಾಗಿ ಮಾತಾಡ್ತಾರೆ. ನಾನು 4-5 ಗಂಟೆ ನಿರರ್ಗಳವಾಗಿ ಮಾತಾಡುವಷ್ಟು ಸಾಧ್ಯತೆ ಇದೆ, ಆದ್ರೆ ಗ್ರಾಮ್ಯಾಟಿಕಲ್ ನನಗೆ ಈಗ ಯಾಕಂದ್ರೆ ಸಾಧ್ಯ ಆಗ್ತಾ ಇಲ್ಲ. ಏನಾಗಲಿ, ಮಗದೊಮ್ಮೆ ತಮ್ಮನ್ನು ವಂದಿಸುವ ನಾನು ನನ್ನ 2 हिंदी भाइयों और बहनों, आप सभी को हिंदी दिवस की शुभकामनाएं। मुझे समय का ज्ञान है क्योंकि अब बहुत देर हो रही है, फिर भी मैं 2 करना चाहती हूँ। नान कन्नड़े हेते हैं या हिंदी हम मन की भाषा है, दिल की भाषा है हिंदी, फिर भी कन्नड़ हमारी मातृभाषा है, इसलिए मैं मातृभाषा में 2 करना चाहती हूँ। दिल की भाषा होने पर भी मैं कन्नड़ में बात करना चाहती हूँ। ठीक है बंधु, ನಾನು ಯಾಕೆ 2 ಮಾತಾಡಬೇಕು ಅಂತ ಬಯಸಿದ್ದೆ, ಹಿಂದಿ ಅಫ್ಸರ್ ನನಗೆ ಕೇಳಿದ್ರು ಮಾತಾಡ್ತೀರಾ ಅಂತ, ಮಾತಾಡಲೇಬೇಕು ಅಂತ ಬಂದಿದ್ದೇನೆ. ಬಂಧುಗಳೇ, ನಾವು ನಮ್ಮ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಿದ್ದಾರೆ, ಇಂಗ್ಲಿಷ್ ಶಿಕ್ಷಕರಿದ್ದಾರೆ, ಗಣಿತ ವಿಜ್ಞಾನ ಸಮಾಜ ಎಲ್ಲ ಶಿಕ್ಷಕರಿಗೂ ಪ್ರಮೋಷನ್ ಬರ್ತದೆ, ಹಾಗೆಯೇ ನನಗೂ ಪ್ರಮೋಷನ್ ಬಂದಿದೆ. ಇದರಲ್ಲಿ ಏನು ದೊಡ್ಡ ವಿಷಯ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರೋ ಏನೋ, ಆದರೆ ನಾನು ಅಂದ್ಕೊಳ್ಳಿಲ್ಲ. ನಮ್ಮದೊಂದು ಸಂಘ ಇದೆ, ಹಿಂದಿ ಸಂಘ ಅಂತ, ಆ ಸಂಘದಲ್ಲಿ ಹೀಗೆ ಪ್ರಮೋಷನ್ ಹೊಂದಿದವರನ್ನ ಕರೆದು
ಗುರುತಿಸಿ ಗೌರವಿಸುವಂತಹ ಕಾರ್ಯವನ್ನು ಇವತ್ತು ನಮ್ಮ ಸಂಘದವರಂತೆ ನಾನು ಅದರಲ್ಲಿ ಸೇರಿಕೊಂಡಿದ್ದೇನೆ. ಇಂದಿಗೂ ನಾನು ಆ ಸಂಘವನ್ನು ಬಿಟ್ಟಿಲ್ಲ. ಅದಕ್ಕಾಗಿ ನಾನು ಹೆಮ್ಮೆಯಿಂದ ಈ ಸ್ಥಾನವನ್ನು ಪಡೆದಿದ್ದೇನೆ ಅಂತ ಖುಷಿಯಿಂದ ಹೇಳಿಕೊಟ್ಟು ನಿಮ್ಮೆದುರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಬಯಸಿದ್ದೇನೆ. ಬಂಧುಗಳೇ, ರಮಾನಂದ ಸರ್ಗೆ ಗೊತ್ತಿದೆ ನಮ್ಮ ಈ ಹಿಂದಿ ಸಂಘ ಬಂಟ್ವಾಳ ತಾಲೂಕಲ್ಲಿ ಯಾವಾಗ ಆರಂಭಗೊಂಡಿತ್ತು. ಅವ್ರು ಹೇಳಿದ್ರು 2002 ಅಂತ ಇರ್ಬೋದು, ಕರೆಕ್ಟ್ ನನಗೆ ಇಸ್ವಿ ಗೊತ್ತಿಲ್ಲ. ಆದರೆ ಅದೇ ಸಭೆಯಲ್ಲಿ ನಾನು ರಮಾನಂದರು ಇಬ್ಬರೂ ಕೂಡ ಅಜ್ಜಿಬೆಟ್ಟು ಶಾಲೆ ಹೈಸ್ಕೂಲಲ್ಲಿ, ನನಗೆ ಆಗ ಫಸ್ಟ್ ಟೈಮ್ ನಾನು ಅಜ್ಜಿಬೆಟ್ಟು ಶಾಲೆಗೆ ಹತ್ತಿದ್ದು, ಅಂದರೆ ಆ ಎತ್ತರದ ಗುಡ್ಡದ ತುದಿಯಲ್ಲಿರುವ ಶಾಲೆಯಲ್ಲಿ ಕೂತು ನಾವು ಮಾತಾಡ್ತಾ ಇದ್ದೆವು. ನಾನು ಒಂದು ಸಣ್ಣ ಹುದ್ದೆಯನ್ನು ಆವಾಗ ಪಡೆದಿದ್ದೆ, ಈಗ ಇಲ್ಲ. ಈಗ ನಾನು ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿಲ್ಲ ಯಾವುದೇ ಹುದ್ದೆ ಇದೆಯೋ. ಆದರೂ ಕೂಡ ಆ ಸಂಘ ಯಾವಾಗ ಸ್ಥಾಪನೆಯಾಗಿತ್ತೋ, ಆದರೆ ಆ ದಿನ ಹಿಂದಿ ಸಂಘ ಅಲ್ಲ ರಚನೆಯಾಗಿದ್ದು. ಸರ್ ರಮಾನಂದ ಸರ್ ಹೇಳಿದ ಹಾಗೆ ಆಗ ಸಹಶಿಕ್ಷಕರ ಸಂಘ, ಮತ್ತೆ ಅಂದರೆ ಮೊದಲು ಸಹಶಿಕ್ಷಕರ ಸಂಘ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಮೊದಲಿಗೆ ಸಹಶಿಕ್ಷಕರ ಸಂಘ ಆಯಿತು. ರಮಾನಂದ ಸರ್ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದ್ರು. ಅದೇ ಆದರೆ ಹಾಗೆ ಶ್ರೀನಿವಾಸ ನಾಯ್ಕರು ಬಂದರು. ಇದೆಲ್ಲ ಇತಿಹಾಸ, ಇದನ್ನು ನಾನು ಚರಿತ ನಿರ್ಮಾಣ ಮಾಡಲಿಕ್ಕೆ ಬಯಸೋದಿಲ್ಲ. ಏನೇ ಇರಲಿ, ಆ ಈ ಸಂಘ ಇನ್ನೇನು ಇಷ್ಟು ವರ್ಷಗಳಿಂದ 20-22 ವರ್ಷಗಳ ಸಂಘ ನಡೆದು ನಡೆದು ಯೌವನವನ್ನು ಈ ಸಂಘ ಪಡೆದಿದೆ. ಆ ಅದು ಬಾಲ್ಯಾವಸ್ಥೆಯಲ್ಲಿರುವಾಗ ನಾನು ಅದರೊಂದಿಗೆ ಹುಟ್ಟುವಾಗೇ ನಾನು ಅದರ ಜೊತೆಗಿದ್ದೆ. ಇವತ್ತೀಗ ಅದು ಏನು ಯೌವನಾವಸ್ಥೆಯನ್ನು ತಲುಪಿದೆ ಆ ಸಂಘ, ಆ ಸಂದರ್ಭದಲ್ಲಿ ನನಗೆ ಇಲ್ಲಿ ಒಂದು ಸನ್ಮಾನ ಅಥವಾ ಗೌರವಿಸುವಂತಹ ಕಾರ್ಯವನ್ನು ನಾನು ಪಡ್ಕೊಂಡಿದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಉಳಿದ ಯಾವುದೇ ವಿಷಯಗಳ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರಾಗಿ ಪದೋನ್ನತಿ ಹೊಂದಿದಾಗ ಸಿಗದಂತಹ ಗೌರವ ನನಗೆ ಈ ಸಂಘದಿಂದಾಗಿ ಸಿಗ್ತಾ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಏನೇ ಇರಲಿ, ಈ ಸಂಘ ಮುಂದುವರಿಯಲಿ. ಇನ್ನು ಉಳಿದಂತಹ ಒಂದೆರಡು ವರ್ಷದ ಸೇವಾವಧಿಯಂತೆ ಅದರಲ್ಲೂ ಕೂಡ ನಾನು ಹಿಂದಿ ಶಿಕ್ಷಕಿ ಎಂಬುದಾಗಿಯೇ ನನ್ನನ್ನು ಗುರುತಿಸಿಕೊಡ್ತೇನೆ. ನನಗೆ ಅನ್ನ ಕೊಟ್ಟಂತಹ ಈ ಶಿಕ್ಷಕ ಸ್ಥಾನ ಏನಿದೆ ಅದನ್ನು ಯಾವ 1993 ಸ್ಕೂಲ್ ಕೋ ಹಿಂದಿ ಶಿಕ್ಷಕ್ಗೆ ಕಾಮ್ ಕೋ ಕರ್ತೆ ಕರ್ತೆ ಅದೇ 30 ವರ್ಷ ಹುಆ ಹೈ ಅಭಿ ಪದೋನ್ನತಿ ಕೆ ರೂಪ ಮೇ ಪ್ರಧಾನ ಅಧ್ಯಾಪಕ ಕಾ ಕಾಮ ಕರ ರಹಾ ಹೈ ಇಸ್ಕೆ ಬೀಚ್ 30 ವರ್ಷ ಕೆ ಬೀಚ್ ಅಂದರ್ ಮೈ ಸಂಘ ಕೆ ಸ್ಥಾಪನಾ ಭೀ ಹೈ ನಾ ಉಸ್ ಸಮಯ ಸೆ ಸಂಘ ಕೆ ಪೂರಾ ರೂಪ ಸೆ ಕಾಮ ಕರ ರಹಾ ಥಾ ಔರ್ 3 ವರ್ಷ ಅಧ್ಯಕ್ಷ ಕೆ ರೂಪ ಮೇ ಭೀ ಕಾಮ ಕಿಯಾ ಥಾ ಕೊರೋನಾ ಸಂದರ್ಭ ಆಯಾ ಥಾ ಉಸ್ ಸಮಯ ಮೇ ಅಚ್ಚಿ ತರಹ ಸೆ ಹಿಂದಿ ಕಿ ಭಾಷಾ ಆತ್ಮಿಕಿ ಭಾಷಾ ವಾಣಿ ಲೇವ ಮೇಡಮ್ ನೇ ಕಹಾ ಥಾ ಇಸಿ ಪ್ರಕಾರ ಕೆ ರೂಪ ಮೇ ಮೈ ಅಚ್ಚಿ ತರಹ ಸೆ ಕಾಮ ಕಿಯಾ ಔರ್ ಹಿಂದಿ ಕೆ ಬಾರೆ ಮೇ ಅಗಲೆ ಹೈ ಹಮ್ ಪೂರಾ ರೂಪ ಸೆ ಕಾಮ ಕರ ರಹಾ ಹೂ ಹಿಂದಿ ಸಂಘ ಕೆ ಔರ್ ಹಿಂದಿ ಭಾಷಾ ಕೆ 3 ಕಕ್ಷಾ ಮೇ ಭೀ ಮೈ ಪ್ರಧಾನ ಅಧ್ಯಾಪಕ ಕಾಮ ಕರ್ತೆ ಹೂ ಯೇ 3 ಕಕ್ಷಾ ಕೋ ಭೀ ಮೈ ಪಾಠ ಪಡಾತಾ ಹೂ 8ವೀ 9ವೀ ಔರ್ 10ವೀ ಅಬ ಪೂರಾ ಲೋಡ್ ಹೋ ಗಯಾ ಲೋಡ್ ಹೋ ತೋ ಭೀ ಮೈ ಕಾಮ ಕರ ರಹಾ ಹೂ ಓ ಕೈಸೆ और सभी अध्यापकगण मुझे सहायता दे रहे हैं और देते हैं और हिंदी को और स्टाफ नहीं देते हैं तो रिटायर्ड 3 अध्यापक रिटायर्ड हुआ है अच्छा तो हमारे लिए बहुत ज़्यादा जिम्मेदारी लिया है इसके लिए मैं आगे तक आगे अच्छी तरह से काम करने के लिए हम कर्तव्य को निभाता हूँ निभाऊंगा और सबको मेरी ओर से गौरव है और सम्मान किया है इसके लिए मैं आभारी हूँ आप सबको धन्यवाद करता हूँ जय कर्नाटक जय हिंद अपनी सेवा में प्रवेश किए लगातार 12 वर्ष की सेवा उन्होंने कड़ेशिवारे हाईस्कूल में बिताए उसके बाद में 3 साल बंटवाड़ डीओ ऑफिस में
शिक्षक शिक्षण सम्मेलन के रूप में काम किए थे और वहाँ से लगातार 7 साल तक मुख्य शिक्षक के तौर पर सरकारी पदवीपूर्व कॉलेज सिद्धकट्टे में अपना सेवा निभाए हैं और अभी हाल ही में वे दडलगढ़ स्कूल में 3 साल से मुख्य शिक्षक के तौर पर काम कर रहे हैं। बहुत सारे मीठी और कड़वी दोनों अनुभवों को अपने जीवन में उन्होंने हासिल किए हैं, तो हमें उनको जोरदार तालियों के साथ उनका सम्मान को अभिनंदन करेंगे। रवाना सर की सेवा और भी अच्छी तरह से चले, हम इस आशा से हम और हमारी आशा की है राष्ट्र स्तर का हिंदी पुरस्कार अगर भविष्य में होगा तो उसके काबिल भी हो जाए, तो इसी आशा से हम रमानंद सर को अभिनंदन करते हैं। धन्यवाद शंकर पावस्कर। मैं उनको निवेदन इसलिए करता हूँ, शंकर पावस्कर को कुछ पुरस्कार नहीं मिला है उनको, वो 2017 में सरकारी हाईस्कूल गोल्ड मेडल में आए हैं, अभी तो उनकी केवल 7-8 साल की सेवा हुई है, इसलिए उनको सम्मान किया जाता है कि हमारे संघ के लिए वे एक आधार हैं। हमारा पुस्तक जो अभ्यास पुस्तिका बहुत सारे स्कूल में पहुंच गया है, तो इसके पीछे शंकर पावस्कर जी का काम बहुत है, यानी कि हमारे इस पुस्तक रचना में 11 से 12 लोग हम शिक्षक संसाधन के रूप में काम किए हैं, लेकिन इसका एक अंतिम स्पर्श जो मिला इस किताब के लिए वो शंकर पावस्कर से मिला है, तो उन्होंने मुद्रण कार्य में बहुत सहायक दिए हैं हमें, तो इसी उद्देश्य से हम आज उनको सम्मान कर रहे हैं, तो हमारे इस छोटी सी सम्मान को स्वीकार करने के लिए शंकर जी को मैं धन्यवाद देता हूं और सभी अतिथियों को धन्यवाद। पन्नों में जान होती है, पंखों से उड़ना कुछ बात नहीं होती है, हौसले से उड़ान होती है। जैसे हमारे इस कार्यक्रम के मंच को ऊर्जा का संचालन दिया है श्रीमान जोयल लोबो, तो आपकी संदेश सुनने के लिए हम तैयार हैं। आपकी बात कार की ले ले लिया पे तो ನಾನು ಯಾವಾಗ ಕಾರ್ ಅಂತ ಕೀ ಆಗ್ತೀನಿ ಅದು ನಮ್ಮ ನನಗೆ ಹಿಂದಿ ಕಲಿಸಿದಂತ ಶಿಕ್ಷಕ ಇವತ್ತು ಸೆಕ್ರೆಟರಿ ಹೈ ಸ್ಕೂಲ್ ಮಡಂತ್ಯ ಅಲ್ಲಿಗೆ ಅವರು ಮುಖ್ಯ ಶಿಕ್ಷಕ ಹೇಳಿದ್ರು ಶಾಂತಿ ರಂಗಾಣಿ ಸರ್ ಗೊತ್ತಿರ್ಬೋದು ಅವ್ರು ನನಗೆ ಈಗಲೂ ಸಿಗ್ತಾ ಇರ್ತಾರೆ ನಾನು ಅವರಿಗೆ ಅಂದರೆ ನನಗೆ ತುಂಬ ಆಗಲೇ ಸರ್ ಹೇಳಿದ್ರು ತುಂಬ ಅಚ್ಚುಮೆಚ್ಚಿನ ಶಿಕ್ಷಕ ಇವರು ಅವ್ರನ್ನ ನಾನು ಈಗಲೇ ಹೇಳ್ತೇನೆ ಮೇಡಮ್ ನನಗೆ ಇನ್ನೂ ನನಗೆ ಗ್ರಾಮರ್ ಇನ್ನು ಗೊತ್ತಾಗಲಿಲ್ಲಲ್ಲ ಸಮಸ್ಯೆ ಹಾಗಾಗಿ ಹಿಂದಿಯಲ್ಲಿ ಮಾತಾಡ್ಬೋದು ಆದರೆ ನಿಪುಣತೆಯಿಂದ ಮಾತಾಡುವಷ್ಟು ಶಕ್ತಿ ನನ್ನಲ್ಲಿಲ್ಲ ಆದರೂ ಕೂಡ ಬಹುಶಃ ನಾನು ಅನೇಕ ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ ಈಗಾಗಲೆಲ್ಲರೂ ಹೇಳಿದ್ದು ನಮ್ಮ ಒಂದು 6 ವಿಷಯಗಳಲ್ಲಿ ನಾನು ಸಮಾಜ ವಿಜ್ಞಾನ ಶಿಕ್ಷಕ ನಮ್ಮಲ್ಲಿ ಕೂಡ ನಮ್ಮ ಸಮಾಜ ವಿಜ್ಞಾನ ಸಂಘ ಇದೆ ನಮ್ಮದು ಬಹುಶಃ ನಾವು ಈ ರೀತಿ ಸಭೆ ಮಾಡೋದಿಲ್ಲ ಆದರೆ ವಿಷಯದ ಬಗ್ಗೆ ನಮ್ಮಲ್ಲಿ ತುಂಬ ಕ್ರಿಯಾಶೀಲವಾಗಿದೆ ಆದರೆ ಇದೊಂದು ನಮ್ಮ ಎಲ್ಲ ಬೇರೆ ವಿಷಯಗಳಿಗೆ ಪ್ರೇರಣೆ ಇರುವಂಥದ್ದು ಯಾಕೆಂದರೆ ನಾವು ಕೂಡ ಮಾತಾಡ್ತೇವೆ ಹಿಂದಿ ಸಂಘದವರು ಮಾಡಿದಾಗೆ ನಾವು ಕೂಡ ಒಂದೇನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಹಿಂದಿ ವಿಷಯದ ವಿಷಯ ಬರ್ತದೆ ಅಂತ ಹೇಳಿದ್ರೆ ಈ ಒಂದು ನಿಮ್ಮ ಹಿಂದಿ ಸಂಘ ಸಕ್ಸಸ್ ಆಗಿದೆ ಅಂತ ಬೇರೆ ಬೇರೆ ವಿಷಯದವರು ಮಾತಾಡ್ತಾರೆ ವಿಜ್ಞಾನದವರು ಹೇಳ್ತಾರೆ ಗಣಿತದವರು ಹೇಳ್ತಾರೆ ಅವರು ಸೇರ್ತಾರೆ ಆದರೆ ಈ ರೀತಿ ಒಂದು ಕಾರ್ಯಕ್ರಮ ಮಾಡಲಿಲ್ಲ ಇಷ್ಟವರೆಗೆ ಬಹುಶಃ ನಮ್ಮ ಬಂಟ್ವಾಳ ತಾಲೂಕು ಹಿಂದಿ ಸಂಘ ಬಹಳಷ್ಟು ಕ್ರಿಯಾಶೀಲ ಸಂಘ ಅದಕ್ಕೆ ಮುಖ್ಯ ಕಾರಣ ಏನು ಈಗಾಗಲೇ ಸಿದ್ದೇವಿ ಮೇಡಮ್ ಅವರು ಬಹಳ ಹಿರಿಯರು ಆಮೇಲೆ ಶಾಂತ ಮೇಡಮ್ ಎಲ್ಲರೂ ಹೇಳಿದ್ರು ರಮಾನಂದರು ಕೂಡ ಹೇಳಿದ್ರು ಬಹುಶಃ ಅನೇಕ ವರ್ಷಗಳಿಂದ ಈ ರೀತಿ ಕ್ರಿಯಾಶೀಲ ಆಗಲಿಕ್ಕೆ ಕಾರಣ ಎಲ್ಲ ಹಿಂದಿ ಶಿಕ್ಷಕರು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಒಟ್ಟಿಗೆ ಸೇರಿ ಬೇರೆ ಬೇರೆ ಕಾರ್ಯಕ್ರಮ ನಾನು ಕೆಲವೊಂದು ಮೆನ್ಷನ್ ಮಾಡಲಿಕ್ಕೆ ಬಯಸ್ತೇನೆ ಮುಖ್ಯವಾಗಿ ನಡುವಲ್ಲಿ ಯಾವುದಕ್ಕಾದರೂ ಆರ್ಥಿಕವಾಗಿ ಸಫಲೀಕರಣಬೇಕು ಕೆಲವೊಂದು ವರ್ಷದಲ್ಲಿ ರಮಾನಂದರನ್ನು ಗಮನಿಸಿದ್ದೇನೆ ಅವರೇ ಸ್ವಂತ ಕೈಯಿಂದ ಹಣ ಹಾಕಿ ಊಟ ಆಗಿರ್ಬೋದು ಎಲ್ಲ ಆಗಿರ್ಬೋದು ಎಲ್ಲವನ್ನು ಕೂಡ ಈ ಒಂದು ಆರ್ಥಿಕ ಸದೃಢತೆ ಕೊಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಬಹುಶಃ ಸಂಘ ಕಟ್ಟುವುದು ದೊಡ್ಡ ವಿಷಯ ಅಲ್ಲ ಅದನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದು ಬಹಳ ಕಷ್ಟ ಯಾಕೆಂದರೆ ಸಂಖ್ಯೆ ಕಡಿಮೆ ಇದ್ದಾಗ ಅಲ್ಲಿ ಆರ್ಥಿಕ ಬಲ ಇರುವುದಿಲ್ಲ ಯಾಕಂದ್ರೆ ಬೇರೆ ಕಡೆಯಿಂದ ಎಲ್ಲಿಯೂ ಕನೆಕ್ಷನ್ ಮಾಡುವಾಗಿಲ್ಲ ಕೆಲವು ಆದರೆ ಆರ್ಥಿಕವನ್ನು ಒದಗಿಸಿ ಈಗ ಅವರು ಸಂಘದ ಗೌರವಾಧ್ಯಕ್ಷರಾಗಿದ್ದಾರೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ನಾವು ನೋಡ್ತಾ ಇದ್ದೇವೆ ಪ್ರತಿ ವರ್ಷ ಕೂಡ ವಿಭಿನ್ನವಾಗಿ ಪ್ರತಿ ವರ್ಷ ಆಚರಣೆ ಮಾಡಿದ್ದಾರೆ ಕಳೆದ ವರ್ಷ ನಮ್ಮ ಜಿಲ್ಲಾ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಆಗಿ ಅದನ್ನು ಬಹಳಷ್ಟು ಯಶಸ್ವಿಯಾಗಿ ಮಾಡಿದ್ದಾರೆ ಮೊದಲನೇದಾಗಿ ಅವರಿಗೆ ಅಭಿನಂದನೆ ಅದೇ ರೀತಿ ನಮ್ಮ ಮೌಲಿ ಮೇಡಮ್ ಅವರು ಈ ಸಲದ ನಮ್ಮ ಹಿಂದಿ ಸಂಘದ ಅಧ್ಯಕ್ಷರಾಗಿದ್ದಾರೆ ಮೊನ್ನೆ ಸುಮಾರು ದಿನದಿಂದ ಅವರು ನನಗೆ ಹೇಳಿದ್ದಾರೆ ಬರಲೇಬೇಕು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಮೇಡಮ್ ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಿದ್ದೇನೆ ಹಾಗೆ ಅವರ ನಮ್ಮ ಸೆಕ್ರೆಟರಿ ಅವರು ಇದ್ದಾರೆ ಆಮೇಲೆ ನಮ್ಮ ಎಂ ಜಿ ಎಸ್ ಅವರು ನನಗೆ ಬಹಳ ಆತ್ಮೀಯರು ಯಾಕೆ ಆತ್ಮೀಯರು ಅಂತ ಹೇಳಿದ್ರೆ ನಾನು ಕಳೆದ ವರ್ಷ ಮೊದಲು ಕೂಡ ಹೇಳಿದ್ದೆ
ನಾನು ನೈನಾರ್ಡ್ ಶಾಲೆಗೆ ಹೋದಾಗ ನಮ್ಮ ಊರಿನ ಶಾಲೆ ಅಲ್ಲಿ ಹಿಂದಿ ಶಿಕ್ಷಕರಿಲ್ಲದೆ ಈಗ 5 ವರ್ಷ ಇದೆ ಹಿಂದಿ ಶಿಕ್ಷಕರಿಲ್ಲದೆ. ಮತ್ತೆ ಅವರು ಹೇಳಿದಾಗೆ ನಮ್ಮಲ್ಲಿ 5ಗೆ ಬರೋ ನಮಗೆ ಮ್ಯಾಥ್ಸಿನ ಸಮಸ್ಯೆ ಇಲ್ಲ, ಇಂಗ್ಲೀಷ್ ಸಮಸ್ಯೆ ಇಲ್ಲ, ವಿಜ್ಞಾನ ಸಮಸ್ಯೆ ಇಲ್ಲ, ಮಕ್ಕಳಿಗೆ ಎಲ್ಲ ಬರುತ್ತೆ ಸರಿಯಾಗಿ. ಆದರೆ ಹಿಂದಿ ಮಿಲ್ ಮಿಲ್ ಅಂತ ಹೇಳಿದ್ರೆ ಅವರಿಗೆ ಅನ್ನ ಮರೆ ಕೂಡ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಸಮಸ್ಯೆ ಅಂತ ಅಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆ ಅವರಿಗೆ. ಅಲ್ಲಿ ಪ್ರಾಥಮಿಕದಲ್ಲಿ ಅವರಿಗೆ ಹಿಂದಿ ಶಿಕ್ಷಕರೇ ಇಲ್ಲ, ಏನೂ ಇಲ್ಲ. ನಾವು ನೋಡ್ತೇವೆ ಎಲ್ಲ ಹಿಂದಿಯಲ್ಲಿ ಫೇಲ್ ಎಲ್ಲ. ಟೆಂತಲ್ಲಿ ಕೂಡ ವೀಕ್ ನಮಗೆ ಯಾರಿದ್ದ ಅಂದ್ರೆ ಹಿಂದಿಯಲ್ಲಿ. ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ನಮಗೆ ಎಷ್ಟೆಷ್ಟು ಹುಡುಗಿದ್ರು ಅತಿ ಶಿಕ್ಷಕರು ಇಲಾಖೆಯಿಂದ ಕೊಟ್ಟಿದ್ದಾರೆ. ಅತಿ ಶಿಕ್ಷಕರು ನಮ್ಮ ಶಾಲೆ ಬಾರಿ ಒಳಗಿದೆ, ಅವರಿಗೆ ರಿಕ್ಷಾ ಮಾಡ್ಕೊಂಡು ಬರೋ ಪರಿಸ್ಥಿತಿ. ಅತಿ ಶಿಕ್ಷಕರು ಸಿಗ್ತಾ ಇಲ್ಲ, ಬೇಕಾದ್ರೆ ನಾವು ಕೈ ನಾನು ಹಾಕಿ ಕೊಡ್ತೇವೆ ಅಂದ್ರೆ ಅತಿ ಶಿಕ್ಷಕರು ಇಲ್ಲ. ಆ ಕಡೆಗೆ ಏನಾಯ್ತು ಅಂತ ಹೇಳಿದ್ರೆ, ಇಮ್ತಿಯಾದ್ರು ನಮಗೆ ಅವರ ಶಾಲೆಯಲ್ಲಿ ಪಾಠ ಮಾಡಿ ವಾರದಲ್ಲಿ 3 ದಿವಸ 2 ದಿವಸ ಯಾವಾಗ ಬೇಕು ಆದಿತ್ಯವಾರ ಬೇಕಾ ಶನಿವಾರ ಬೇಕು ಬಂದು ಈಗ ನಮಗೆ ಸತತವಾಗಿ ಅನೇಕ ವರ್ಷಗಳಿಂದ ಈಗ 3 ವರ್ಷದಿಂದ ಬರ್ತಾ ಇದ್ದಾರೆ. ಅವರು 100% ಫಲಿತಾಂಶ ತೆಗೆದುಕೊಂಡು ನನಗೆ ಅವರ ಮೇಲೆ ಭಾರಿ ಅಭಿಮಾನ. ನಾನು ಕರೆದಾಗ ಯಾವಾಗ ಬೇಕಾದ್ರೂ ಕೂಡ ಅವರು ಇಲ್ಲ ಅಂತ ಹೇಳಿಲ್ಲ. ನಮಗೆ ಈಗ ಅತಿ ಶಿಕ್ಷಕರು ಇದ್ದಾರೆ ಗಮನಿಸಿ, ಆದರೂ ಕೂಡ ಅವರು ಬಂದು ನಮ್ಮ SSLC ಮಕ್ಕಳಿಗೆ ಏನು ಪರೀಕ್ಷೆಗೆ ಬೇಕಾದ್ರೂ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಯಾವಾಗಲೂ ಅಭಾರಿ ಆಗಿದ್ದೇನೆ. ಅದರ ಜೊತೆಗೆ ಒಂದು ಅಭ್ಯಾಸ ಪುಸ್ತಕದ ಒಂದು ಹೇಳಿ, ಅದು ನನಗೆ ಗೊತ್ತಿರಲಿಲ್ಲ. ಇಲ್ಲಿ ರಮಣದವರೆಲ್ಲ ಮಾಡ್ತಿದ್ರು, ಅದನ್ನು ಇದು ಮಾಡುವಾಗ ನನ್ನ ಕರೆದಿದ್ರು, ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿದ್ದೆ. ಯಾವಾಗ ನಮ್ಮ ಶಾಲೆಯಲ್ಲಿ ನಾನು ಹೇಳಿದ್ನ, ನಾನು ಹಿಂದಿಗೆ ನಮ್ಮಲ್ಲಿ ಮಕ್ಕಳು ಕಲಿತೇ ಇಲ್ಲ ಅಂತ, ನನಗೆ ಇಮ್ತಿಯಾದ್ರು ಹೇಳಿದ್ರು ನಿಮಗೆ ಒಂದು ಬುಕ್ ಕೊಡ್ತೇನೆ ನಾನು ಮಕ್ಕಳಿಗೆಲ್ಲ ಕೊಡಿ ಅಂತೇಳಿ ಎಲ್ಲ ಬುಕ್ ಎಲ್ಲ ಕೊಟ್ಟಾಗುವಾಗ ಆ ಬುಕ್ಕಲ್ಲಿ ಎಷ್ಟು ಚಂದ ಇದೆ ಅಂತ ಹೇಳಿದ್ರು ಸರ್, ನನಗೆ ನಿಜವಾಗಿ ಅದು ಗೊತ್ತಿರಲಿಲ್ಲ. 1 ವರ್ಷ ನಾವೇ ಪರೀಕ್ಷೆಯಲ್ಲಿ ಇಮ್ತಿಯಾಸ್ ನನಗೆ ಫೋನಲ್ಲಿ ಹೇಳು ಯಾವುದೇ ಅದನ್ನು ಓದಿಸ್ಬೇಕಂತೇಳಿ ನಾನು ಓದಿಸಿದ್ರು. ಅದು ಎಷ್ಟು ಚಂದ ಇದೆ ಅಂತ ಹೇಳಿದ್ರೆ ಮಕ್ಕಳು ಈಗಲೂ ಹೇಳ್ತಾರೆ, ನಮ್ಗೆ ಹಿಂದಿದ್ದೊಂದು ಹೆದರಿಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲೇ ಬರೀಲಿಕ್ಕೆ, ಅದರಲ್ಲಿ ಇದ್ದದ್ದು ಬರ್ತದೆ ಓದಿದ್ರೆ ಆಯ್ತಂತ ಮಕ್ಕಳನ್ನು ಓದ್ತಾರೆ. ಇಂಥ ಒಂದು ಪುಸ್ತಕ ಬೇರೆ ಸಬ್ಜೆಕ್ಟ್ನಲ್ಲಿ ಬೇಕು ಅಂತ ಮಕ್ಕಳು ಹೇಳ್ತೇನೆ. ಇಂಥದ್ದೊಂದು ಇದ್ರೆ ಬಾರಿ ಒಳ್ಳೆಯದು ಸರ್ ಆಗ್ತದೆ ಅಂತ ಹೇಳಿ ಅಂತ ಒಂದು ಪ್ರಯತ್ನ ನಮ್ಮ ಬಂಟ್ವಾಳ ತಾಲೂಕಿಂದ ಆಗಿದೆ, ನಮ್ಮ ಹಿಂದಿ ಸಂಘದಿಂದ. ಬಹುಶಃ ಅದರ ಹಿಂದೆ ಬಹಳಷ್ಟು ಶ್ರಮ ಇದೆ, ನಮಗೆ ಅದು ಗುಂಪು ತೆಗೆದು ನೋಡುವಾಗ ಕೂಡಲೇ ಗೊತ್ತಾಗುದಿಲ್ಲ, ಬಹಳ ಶ್ರಮ ಇದೆ. ಮತ್ತೆ ಈ ಸಲ ಅಪ್ಡೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ವರ್ಷ ಕೂಡ ನಾವು ಮಕ್ಕಳಿಗೆ ಕೊಟ್ಟಿದ್ದೆವು. ನನಗೆ ರಮಣಂದ್ರ ಹೇಳ್ತಿದ್ರು ಇಷ್ಟೆಲ್ಲ ಮಾಡಿ ಕೂಡ ಎಷ್ಟೋ ಕಡೆ ನಮ್ಮ ಹಿಂದಿ ಶಿಕ್ಷಕರು ಇರುವ ಶಾಲೆಯಲ್ಲಿ ಕೂಡ ಅದನ್ನು ಬಳಸ್ತಾ ಇಲ್ಲ. ಬಹುಶಃ ಅದನ್ನು ಖಂಡಿತ ಬಳಸ್ಬೋದು. ಬೇರೆ ಜಿಲ್ಲೆಯವರು ತಾಲೂಕಿನವರು ಬಳಸ್ತಾರೆ ಅಂತ ಹೇಳುವಾಗ ನಮ್ಮಲ್ಲಿ ಪ್ರತಿ ಶಾಲೆಯಲ್ಲಿ ಅದು ಇರಬೇಕು. ಎಲ್ಲಿಯೋ ಅದು ಬೀಗಿರುವ ಮಕ್ಕಳಿಗೆ ಮಾತ್ರ ಅಲ್ಲ, ಅದರಲ್ಲಿ ಎಲ್ಲರಿಗೂ ಯೂಸ್ ಆಗ್ಬೋದು. ಬಹಳಷ್ಟು ಒಳ್ಳೆ ಶ್ರಮ ಇದು. ನಾವು ಬೇರೆ ಸಬ್ಜೆಕ್ಟ್ನವರು ಅದನ್ನು ತೆಗೆದುಕೊಳ್ಳುವಂಥದ್ದು, ನಾವು ಕೂಡ ಕಳೆದ ವರ್ಷ ಇದರ ಬಗ್ಗೆ ಡಿಸ್ಕಸ್ ಮಾಡಿ ನಮ್ಮ ಸೋಷಲ್ನವರೊಂದು ಮೀಟಿಂಗ್ ಮಾಡುವಾಗ ಅಂಥದ್ದೊಂದು ಫಸ್ಟ್ ಆ ರೀತಿ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಅದರ ಪ್ರೇರಣೆಯಿಂದ ಅಂಥದ್ದೊಂದು ಪುಸ್ತಕವನ್ನು ನಾನು ಅಲ್ಲದಿಸಲು ಕೂಡ ಅದು PDF ಮಾಡಿ ಅಂತ ಕೂಡ ನಾವು ಪ್ರಯತ್ನ ಪಟ್ಟಿದ್ದೇವೆ. ಅದಕ್ಕೆ ಪ್ರೇರಣೆ ನಮ್ಮ ಹಿಂದಿ ಸಂಘದವರು ಅಂತ ಹೇಳಲಿಕ್ಕೆ ಬಯಸ್ತಿದ್ದಾರೆ. ಆಮೇಲೆ ಬಹುಶಃ ಇವತ್ತು ಹಿಂದಿ ಸಂಘದ ವತಿಯಿಂದ ಜಿಲ್ಲಾ ಪ್ರಶಸ್ತಿ ಬಂದವರನ್ನು ಸನ್ಮಾನ ಮಾಡಿದ್ದೀರಿ. ಪ್ರಮೋಷನ್ ಆದಂಥ ನಮ್ಮ ಶ್ರೀದೇವಿ ಮೇಡಮ್ ಅವರು ಬಹಳ ಹಿರಿಯರು. ಆಮೇಲೆ ಶೋಭಸರವರನ್ನು ಸನ್ಮಾನ ಮಾಡಿದ್ದೀರಿ. ಹಿಂದಿ ಸಂಘಕ್ಕೆ ದುಡಿದವರನ್ನು ಸನ್ಮಾನ ಮಾಡಿದ್ದೀರಿ. ಬಹುಶಃ ಇವತ್ತು ಇನ್ನೊಂದು ಜ್ವಲಂತ ಸಮಸ್ಯೆ ಅಂತ ಹೇಳಿದರೆ NSU ಬಗ್ಗೆ ಹೇಳಿ, ಅದ್ರ ಜೊತೆಗೆ ನಮ್ಮ ಇವತ್ತು ತಾಲೂಕಲ್ಲಿ ಸುಮಾರು 22 ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹಿಂದಿ ಶಿಕ್ಷಕರು ರೆಗ್ಯುಲರ್ ಆದ ಹಿಂದಿ ಶಿಕ್ಷಕರು ಇಲ್ಲ. ನಮ್ಗೆ ಯಾವಾಗಲೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಖಾಲಿ ಹುದ್ದೆ ಇರುವಂಥದ್ದು ಹಿಂದಿಯಲ್ಲಿ ಮಾತ್ರ, ಅದು ದೊಡ್ಡ ಪರಿಣಾಮ ಬೀರ್ತಾ ಇದೆ. ನಮಗೆ ಎಲ್ಲಿ ಅಂತ ಹೇಳಿದ್ರೆ ಅತಿ ಶಿಕ್ಷಕರಿಲ್ಲ. ಅನೇಕ ಶಾಲೆಗಳಲ್ಲಿ ಅತಿ ಶಿಕ್ಷಕರು ಗವರ್ಮೆಂಟ್ ಕೊಟ್ಟರು ಕೂಡ ಇವತ್ತು ಅತಿ ಶಿಕ್ಷಕರನ್ನು ಹುಡುಕೊಂಡು ಹೋಗುವಂಥ ಪರಿಸ್ಥಿತಿ ಆಗಿದೆ. ಎಷ್ಟೋ ಸಬ್ಜೆಕ್ಟ್ಗೆ ಸೋಷಿಯಲ್ಗೆ ಕನ್ನಡಕ್ಕೆಲ್ಲ ಬೇಕಾದಷ್ಟು. ಈ ಒಂದು ಜ್ವಲಂತ ಸಮಸ್ಯೆ ಇದೆ. ನಾವು ಸಂಘದಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿರುವಷ್ಟು ಖಾಲಿ ಹಿಂದಿ ಹುದ್ದೆಗಳು ಬೇರೆ ಎಲ್ಲಿ ಎಲ್ಲ ಖಾಲಿ. ಬಹುಶಃ ಆಗ ರಮಣಂದ್ರ ಹೇಳ್ತಾರೆ ಕೆಲವೇ ಕೆಲವು ಜನ ಉಳಿದಿದ್ದಾರಂತೆ. ಇನ್ನೊಂದು 1 ವರ್ಷದಲ್ಲಿ ಇಲ್ಲೇ ರೆಪಾರ್ಟ್ಮೆಂಟ್ ಅಥವಾ ಪ್ರಮೋಷನ್ ಕೊಡದಿದ್ದರೆ ಇನ್ನು ಕೆಲವು ಜನ ಮಾತ್ರ ನಮಗೆ ಕಾಣಿಸಿ. ಬಹುಶಃ ಇವತ್ತು ಆರು ತುಂಬಬೇಕು. 98 ಹೈಸ್ಕೂಲ್ಗಳಿದೆ, 98 ಹೈಸ್ಕೂಲ್ಗಳಿದೆ. ಆದರೆ ಯಾಕೆ ಇಲ್ಲ ಅಂತ ಹೇಳಿದ್ರೆ ಟೀಚರ್ಸ್ ಇಲ್ಲ. ಬಹುಶಃ ಅದು ಕೂಡ ನಮ್ಮ ಸಂಘದ ವತಿಯಿಂದ ಕೂಡ ಗಮನ ತಂದಿದ್ದೇವೆ. ಮತ್ತೆ NSU ಅದು ಬೇಕು, ಅದರಲ್ಲಿ ಬರೆದದ್ದು ಒಳ್ಳೆಯದೆ ಓದಿದ್ದರು. NSU ನಿಮ್ಮ ವಿರೋಧ ಇಲ್ಲ, ಅದು ಬೇಕು ಯಾಕೆಂದ್ರೆ ಅದು ಒಳ್ಳೆಯದೆ. ಹಿಂದಿಯ ಬದಲಿಗೆ ಹಿಂದಿಯನ್ನು ತೆಗೆದಾಕಿ ಅದನ್ನು ಕೊಡುವುದಕ್ಕೆ ವಿರೋಧ ಇದೆ. ಖಂಡಿತ ನಮ್ಮ ರಾಜ್ಯ ಸಂಘದಲ್ಲಿ ಕೂಡ ಡಿಸ್ಕಷನ್ ಆಗಿದೆ. ನಮ್ಮ ರಾಜ್ಯ ಪದಾಧಿಕಾರಿಗಳು ಕೂಡ ಹಿಂದಿ ಭಾಷೆ ವಿಷಯದ ಶಿಕ್ಷಕರಿದ್ದಾರೆ, ಅದು ಕೂಡ ಡಿಸ್ಕಷನ್ ಆಗಿದೆ. ಬಹುಶಃ ಗವರ್ಮೆಂಟ್ ಅದು ತುಂಬ ಎಚ್ಚೆತ್ತುಕೊಳ್ಬೇಕು, ಯಾಕಂದ್ರೆ ಗವರ್ಮೆಂಟ್ ಈಗ NSU ವಿಸ್ತರಣೆ ಮಾಡುವ ಹಂತದಲ್ಲಿದ್ದಾರೆ ಎಲ್ಲ ಕಡೆ. ಯಾಕಂದ್ರೆ ಮಾಡಿದ ಶಾಲೆಗಳಲ್ಲಿ ಸಕ್ಸಸ್ ಆಗಿದೆ ಅಂತೇಳಿ ಅದನ್ನು ವಿಸ್ತರಣೆ ಮಾಡುವ ಹಂತದಲ್ಲಿದ್ದಾರೆ. ಬಹುಶಃ ಅದನ್ನು ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಮತ್ತೆ ನಮ್ಮ ರಾಜ್ಯ ಸಂಘದ ಧರ್ಮಕ್ಕೆ ನಾವು ತಂದೆ मेरे प्यारे शिक्षक और शिक्षिकाओं को प्यार भरा नमस्कार. सबसे पहले कबीर के दोहे के द्वारा माने गुरु और गोविंद दोनों एक साथ खड़े थे ये मुझे याद आए, क्योंकि गुरु पौली मैडम बेटे हैं और गोविंद माने राधा कृष्ण है. गोविंद का अव्यक्त नाम है राधा कृष्ण. वे भी अध्यक्ष है लाइन्स क्लब का. दोनों अध्यक्ष महोदय के
एक ही साथ देखकर इतना खुशी हुई मैं कल नहीं सकती। मंच को अध्यक्ष स्थान को अलंकृत हुए राधा कृष्ण जी और सभी गुरुजनों को मेरा प्यार भरा नमस्कार। और त्रिमूर्ति है हमारे सामने, देखिए ब्रह्मा विष्णु महेश्वर सर, आपको तहे दिल से मैं प्रणाम कर रही हूँ। और मेरा हमेशा कहती हूँ मैं, किसी भी समस्या हो हिम्मत के साथ मुकाबला करना चाहिए, एक बात हमेशा कहने वाली मेरी प्यारी प्यारी बहनी श्री देवी जी, उनको भी सबसे पहले प्रणाम करती हूँ। और सभी अध्यापकगणों को प्यार भरा नमस्कार। आज सितंबर 14 तारीख नहीं 18 तारीख है, फिर भी 4 दिन के बाद हम हिंदी दिवस मनाकर चारों ओर हिंदी का ये सुवास को फैला रहे हैं। बहुत खुशी की बात है हम सब यहाँ हिंदी को एक सूत्र में इकट्ठा होकर, हमारे सभी हिंदी अध्यापक अध्यापिकाएं इकट्ठा होकर इसको मना रहे हैं, बहुत खुशी की बात है। गांधी जी ने एक बात कहा था, अगर स्त्री मन की है तो पहाड़ को भी हिला सकती है। देखिए पौली जी ऐसा किए है, मैंने सुबह आते ही मैंने देखे ये सब अलंकृत रंगमंच को देखकर मुझे इतना खुशी है। तहसील से पौली जी आपको प्रणाम कर रही हूँ मैं। और रमानंद जी के बारे में क्या कहूँ, उन्होंने स्थापना की यहाँ हिंदी दिवस को सबसे पहले आचरण किया ने उन्होंने, उनके प्रेरणा पाकर पुत्तूर तालुक में बाद में मैंने किया। रमानंद जी एक छोटी बड़ी प्रशंसा, मैंने छोटी बड़ी जीत को आपने मुझे प्रशंसा की है, और एक बार आपको धन्यवाद सर। गांधी जी ने कहा था और एक बात, जब किसी भी देश में राष्ट्रभाषा नहीं हो तो अब उस राष्ट्र गूंगा जैसा है, ठीक है। और प्रसिद्ध साहित्य मीका युवा ने कहा, अगर आप एक पुरुष को शिक्षा देते तो तब आप समझना चाहिए कि आप सिर्फ एक व्यक्ति को शिक्षित किया, बुरा मत मानिएगा। और आप स्त्री को शिक्षित किए तो तब आप समझना चाहिए आप एक पूरे परिवार को शिक्षित किया, पूरे संसार को शिक्षित किया। माने यत्र नारिस्त पूजन तेरे मंत्र दत्त देवता, अर्थात जहाँ नारी की पूजा होती है वहाँ देव का विचरण करते हैं। हम सब मिलकर देश को माने हिंदी को हर एक कोने कोने में हम पहराना चाहिए। केवल एक दिन की बात नहीं है, ये नित्य दिन की बात होना चाहिए। मुझे और एक खुशी बात है, मेरा प्यारा भैया यहाँ है देश सर, मैं छोटी उम्र में उसको जानती हूँ, वे इतना प्यारा है, हमेशा खुद हंसते हैं और हंसाते हैं भी। मैंने उन्होंने एक बात कहा, देसा जी मैं आपको एक बात कहना चाहती हूँ कि एक ही बात पूछने से किसी को स्वर्ग नहीं मिलेगा, स्वर्ग पाने के लिए हम कुछ ना कुछ करना पड़ेगा, ये सामर्थ्य आपके पास है। मैं सच कह रही हूँ, दिल से कह रही हूँ। मैंने श्रीकांत सर और उनके पास केलिंजा स्कूल के वो सर, वे तीनों पे जिला प्रशस्ति पाकर हमारे मैंने हिंदी की रोशनी को चारों ओर फैला दी है। वो हिंदी अध्यापक नहीं है, फिर भी हिंदी भाषा के बारे में उनको बहुत प्यार है। सर आप तीनों को और एक बार धन्यवाद बताना चाहती हूँ। और एक अंतिम इंतजाम ने कहा, सिर्फ 2 मिनट कृपया, एक मिनट और बात करती हूँ, क्योंकि अगले 20 तारीख को सेंट विक्टर्स बालिका प्रौढ़शाला में मैंने परसों शुक्रवार के दिन जिला स्तर के हिंदी दिवस कार्यक्रम मनाने वाले हैं। कृपया आप सभी शिक्षक और शिक्षिका अध्यापक अध्यापिकाओं से मैं हाथ जोड़कर विनती करती हूँ कि आप सभी वहाँ उपस्थित होकर उस कार्यक्रम को और शोभा बढ़ाएंगे। माने उपनिदेशक माने डीडीपी का वो व्यवस्था भी है और सभी व्यवस्था भी है, आपको गिफ्ट भी मैंने अभी तैयार की हूँ। मैंने और मुख्य मजाक के लिए नहीं कहा, जैसे सर वहाँ आप अवश्य आना चाहिए, प्लीज मैं सभी अध्यापक की ओर से आपसे हाथ जोड़कर विनती करती हूँ। उसका कारण और एक है, बाद में करती हूँ आपसे, ठीक है सब।
अभी और डीएसके न वहाँ के अध्यक्ष भी हमें पत्र के बुके ना माने ये एनएसपीएफ के बारे में उन्होंने कत भी लिखी है हमें हमेशा हिंदी अध्यापकों के साथ मैं ये हूँ डरिए मत ऐसे कहा है। और अंतिम में मैं एक बात कहना चाहती हूँ हमारे मन की भावनाओं को कहने के लिए भाषा की अगत्य है मैंने उसमें व्याकरण की अगत्य नहीं है जैसा सर ठीक है और मौका देने के लिए सभी मेरे चारों भैया वहां बैठे हैं सभी को मेरे हाथ जोड़कर नमन करती हूँ और हिंदी को आगे बढ़ाने की शक्ति आपके है। अंत में कहती हूँ ना करो हिंदी की चिंदी हिंदी तो देश की बिंदी बिंदी जैसे हिंदी को आगे करने की शक्ति आप सब बंटवारे के सभी शिक्षकों के मंदी धन्यवाद जय हिंद जय हिंदी। ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹಿಂದಿ ವಿಷಯದಲ್ಲಿ 100% ಫಲಿತಾಂಶ ಬಂದಿರುವ ಶಾಲೆಗಳ ಶಿಕ್ಷಕರನ್ನು ಗೌರವಿಸುವ ಸಮಯ ಗಣ್ಯರು ಆ ಶಿಕ್ಷಕರ ಹೆಸರನ್ನು ಶಾಲೆಯ ಹೆಸರನ್ನು ಕರೆಯುವಾಗ ಆ ಶಾಲೆಯ ಶಿಕ್ಷಕರು ಬಂದು ತಮ್ಮ ಪತ್ರವನ್ನು ಪ್ರಶಸ್ತಿ ಪ್ರದಾನ ಪತ್ರವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದೇವಮಾತಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಂಟೂರು ಓಂ ಜನ ಗೀತಾಯ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕನ್ನಡ ಸೈಂಟ್ ಜಾನ್ಸ್ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಅಲ್ಲಿಪಾದೆ ಸೈಂಟ್ ಜಾನ್ಸ್ ಕನ್ನಡ ಮೀಡಿಯಂ ಹೈಸ್ಕೂಲ್ ಅಲ್ಲಿಪಾದೆ ಸರ್ಕಾರಿ ಪ್ರೌಢಶಾಲೆ ನಂದಾವರ ಜಲ್ದಿ ಜಲ್ದಿ ಆಯ್ಕೆ ಗುಣಶ್ರೀ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಸಿದ್ದಕಟ್ಟೆ ವಿಟ್ಲ ಜೇಸಿಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವಿಟ್ಲ ಸೈಂಟ್ ರೀಟಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವಿಟ್ಲ ಸರ್ಕಾರಿ ಪ್ರೌಢಶಾಲೆ ಅಜ್ಜಿಬೆಟ್ಟು ಶ್ರೀರಾಮ ಸೆಕೆಂಡರಿ ಸ್ಕೂಲ್ ಕಲ್ಲಡ್ಕ ಜೆಮ್ ಪಬ್ಲಿಕ್ ಸ್ಕೂಲ್ ಬೊಟ್ಟಮಜರ್ ಕಲ್ಲಡ್ಕ ತಾಳಿಯಾ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಕಡಬಾಗಿಲು ರಾಜನಗರ ये सब शिक्षक अगले साल भी पुलिस सेवियर इंग्लिश मीडियम हाईस्कूल अगर लाना है अक्षर भारती विद्यालय आलद पदव सरकारी प्रौढ़शाले सजीपन नाडु तारुलेश्वर हाईस्कूल मित्तूर सरकारी प्रौढ़शाले कावड़कट्टे सेंट एंटनी हाईस्कूल अमटूर एलसीआर इंडियन हाईस्कूल कक्के पदव ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮೊಂಟೆಪದವ ಸರ್ಕಾರಿ ಪ್ರೌಢಶಾಲೆ ಪಂಚಿಕಲ್ಲು ಸರ್ಕಾರಿ ಪ್ರೌಢಶಾಲೆ ನಯನಾಡು ಸರ್ಕಾರಿ ಪ್ರೌಢಶಾಲೆ ಸರಪಾಡಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕನ್ಯಾಣ ಹೊರಿಝೋನ್ ಪಬ್ಲಿಕ್ ಸ್ಕೂಲ್ ಮೇಕಿನಪೇಟೆ ವಿಟ್ಲ ಸರ್ಕಾರಿ ಪ್ರೌಢಶಾಲೆ ನಾಗೂರು ತವೀನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬಂಟ್ವಾಳ ಎಸ್ಬಿಎಸ್ ಇಂಗ್ಲಿಷ್ ಸ್ಕೂಲ್ ವಿದ್ಯಾಗಿರಿ ಬಂಟ್ವಾಳ ಸರ್ಕಾರಿ ಪ್ರೌಢಶಾಲೆ ಕಲ್ಲರಕೋಡಿ ಲೊರೆಟ್ಟೊ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಲೊರೆಟ್ಟೊ ತುಂಬೆ ಕನ್ನಡ ಮೀಡಿಯಂ ಹೈಸ್ಕೂಲ್ ತುಂಬೆ ತುಂಬೆ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಎಸ್ಬಿಎಸ್ ಟೆಂಪಲ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬಂಟ್ವಾಳ ಇನ್ಫೆಂಟ್ ಜೀಸಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮೊಡಕ ಆಮೆ ಮರಿಯಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಪಜೀರ್ ಗವರ್ಮೆಂಟ್ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಪೊಕ ಸರ್ಕಾರಿ ಹೈಸ್ಕೂಲ್ ನಾಶ್ಯ ಮೈದಾನ ಜೆನಿತ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮುಡಿಪು ಕಾರ್ಮೆಲ್ ಹೈಸ್ಕೂಲ್ ಮೊಡಕ ಶ್ರೀ ಸರಸ್ವತಿ ವಿದ್ಯಾಲಯ ಕನ್ಯಾಣ ಎಸ್ಎನ್ಎನ್ಪಿ ವಿದ್ಯಾಲಯ ಪಾಣಿಮಂಗಳೂರು ಸರ್ಕಾರಿ ಪ್ರೌಢಶಾಲೆ ಕೊಡಮಣ್ ಸರ್ಕಾರಿ ಪ್ರೌಢಶಾಲೆ ಕೊಡಂಗಿ
ಬಾಲ ವಿಕಾಸ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವಿದ್ಯಾನಗರ ಪೆರಾಜೆ ಮಾಡಿ ಸರ್ಕಾರಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮಂಚಿ ಸಂತ ಅಂತೋಣಿ ಕನ್ನಡ ಮೀಡಿಯಂ ಸ್ಕೂಲ್ ಅಂತೂರು ಸರ್ಕಾರಿ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಕಲ್ಲಂಗಳ ಕೇಪ್ ಯಾವುದಾದರೂ ಶಾಲೆ ಹೆಸರು ಬಾಕಿ ಇದ್ರೆ ಶಿಕ್ಷಕರು ಬಂದು ಪ್ರಶಸ್ತಿಯನ್ನು ತಗೊಳ್ಬೇಕಾಗಿ ನಿರ್ಣಯಿಸ್ತಾ ಇದ್ದೇನೆ ಅಗರ್ ಸ್ಕೂಲಿಗೆ ಸ್ಕೂಲ್ ಮೇ 100% ಆಯಾ ಹೈ ಮಗರ್ ಹಮೇ ನಾಮ ದೇನೆ ಸೇ ಛೂಟ್ ಗಯಾ ತೋ ಕೃಪಯಾ ಆ ಜಾಯೇಗಾ ಸರ್ಕಾರಿ ಹೈಸ್ಕೂಲ್ ನಯನಾಡು ಯಾಕೆ ಮುಖ್ಯ ಶಿಕ್ಷಕ ಶ್ರೀ ಜಯ ಲೋಭೋ ಪ್ರಮಾಣ ಪತ್ರ ಸ್ವೀಕರಿಸಿ ಪ್ರಮಾಣ ಪತ್ರ ಸರ್ಕಾರಿ ಹೈಸ್ಕೂಲ್ ನಯನಾಡು ಕ್ಯೂಂಕಿ ಆಪ್ಕಿ ಮೆಹನತ್ ಬಹುತ್ ಹೈ ಸರ್ಕಾರಿ ಪ್ರೌಢಶಾಲೆ ಅಜ್ಜಿ ಬಿಟ್ಟು ವಹಾ ಪರ ಭೀ 100% ಹುವಾ ಹೈ ಹಿಂದಿ ದಿವಸ ಈ ಒಂದು ಕಾರ್ಯಕ್ರಮವನ್ನು
ಎಲ್ಲ ಹಿಂದಿ ಶಿಕ್ಷಕರನ್ನು ಸೇರಿಸಿಕೊಂಡು ಒಂದು ಊಟೋಪಚಾರ ಮಾಡಿ ಒಂದು ಗೆಟ್ ಟುಗೆದರ್ ಟೈಪ್ ಕಾರ್ಯಕ್ರಮ ಮಾಡಿ ಮುಗಿಸಬಹುದಿತ್ತು. ಆದರೆ ಇದಕ್ಕೊಂದು ಒಳ್ಳೆ ರೀತಿಯ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಸಂಯೋಜಿಸುತ್ತಾ ಅರ್ಹ ಸಾಧಕರಿಗೆ ಗೌರವವನ್ನು ನೀಡುತ್ತಾ ಕಾರ್ಯಗಾರದ ಮೂಲಕ ನಮ್ಮ ಜ್ಞಾನವನ್ನು ವೃದ್ಧಿಗೊಳಿಸುವಂತಹ ಒಂದು ವಿಶೇಷ ಕಾರ್ಯಯೋಜನೆಯನ್ನು ಹಾಕಿಕೊಂಡಂತಹ ಈ ಒಂದು ಹಿಂದಿ ದಿವಸದ ಬಂಟ್ವಾಳ ತಾಲೂಕಿನ ಎಲ್ಲ ಸರ್ವ ಪದಾಧಿಕಾರಿಗಳಿಗೆ ನಾನು ಲಯನ್ಸ್ ಕ್ಲಬ್ ಬಂಟ್ವಾಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಕಳೆದ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿತ್ತು. ಆವಾಗ ನಾನು ಅಧ್ಯಕ್ಷನಾಗಿಯಲ್ಲ, ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನನಗೆ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿತ್ತು. ಈ ವರ್ಷ ನನ್ನ ಸ್ವಯಂ ಅದೃಷ್ಟವಾಗಿ ಗೊತ್ತಿಲ್ಲ, ಇವತ್ತು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುವಂತಹ ಒಂದು ಅವಕಾಶ ಕೊಡಿಬಂತು. ಬಹುಶಃ ನಾನು ಗಮನಿಸಿದಂತೆ ಬಹಳ ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದೀರಿ. ವಿಶೇಷವಾಗಿ ಅತಿಥಿಗಳಿಗೆ ಆರಂಭದಲ್ಲಿಯೇ ಒಳ್ಳೆಯ ಒಂದು ಪುಸ್ತಕವನ್ನು ನೀಡಿದ್ದೀರಿ. ಇದಕ್ಕಿಂತ ದೊಡ್ಡ ಬಹುಮಾನ ಬೇರೆ ಇಲ್ಲ. ಬಹುಶಃ ಅರ್ಥಪೂರ್ಣ ಅದಕ್ಕೂ ಕರುಣಾಮಯ ಬೆಳಕೆ ಅನ್ನುವಂತಹ ಎಲ್ಲರ ಬಾಳಲ್ಲಿ ಬೆಳಕು ನೀಡುವಂತಹ ಒಂದು ಪುಸ್ತಕವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ನೀಡಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಬಹುಶಃ ಅಲ್ಲಿ ಕೂತಾಗ ನಾನು ಒಂದೇ ಒಂದು ಪೇಜನ್ನು ಓಪನ್ ಮಾಡಿದೆ, ಅದರಲ್ಲಿ ಒಂದು ವಾಕ್ಯ ಇತ್ತು: ನಮ್ಮ ಮನೆಗಳಲ್ಲಿ, ಸಂಸ್ಥೆಗಳಲ್ಲಿ, ದೇಶದಲ್ಲಿ ಎಲ್ಲರೂ ನಮಗೆ ಬೇಕಾದಂತವರು ಸಿಗುವುದು ಸಾಧ್ಯವಿಲ್ಲ. ಎಲ್ಲರೂ ಬೇರೆ ಬೇರೆ. ನಾವು ನಮ್ಮ ತಂದೆ ತಾಯಿಯರನ್ನು ಆಯ್ದುಕೊಳ್ಳಲಾರೆವು, ಸಹೋದರ ಸಹೋದರರನ್ನು ಆರಿಸಿಕೊಳ್ಳಲಾರೆವು. ಅಂತೆಯೇ ಸಮಾಜದಲ್ಲಿ ಕೆಲಸ ಮಾಡುವಾಗ ಜೊತೆಗಿರುವವರ ದೋಷಗಳನ್ನು ತುಂಬಾ ದೊಡ್ಡದಾಗಿ ಕಾಣದೆ ಅವರಲ್ಲಿರುವ ಗುಣಗಳನ್ನು ಗುರುತಿಸಿ ಅವುಗಳನ್ನು ಸೇರಿಸಿದಾಗ ಸಂಸ್ಥೆಗೆ ಆಗುವ ಲಾಭವನ್ನು ಗಳಿಸುವುದು ಶ್ರೇಷ್ಠ ನಾಯಕತ್ವದ ಲಕ್ಷಣ ಮಾತ್ರವಲ್ಲ, ಸಂಸ್ಥೆ ಬದುಕಿ ಉಳಿಯಬಹುದಾದ ಏಕಮಾತ್ರ ದಾರಿ ಅನ್ನುವಂತಹ ಮಾತನ್ನು ಈ ಪುಸ್ತಕದಲ್ಲಿ ನಾನು ಈಗಷ್ಟೇ ಗಮನಿಸಿದೆ. ನಾನು ಈ ಮಾತನ್ನು ಯಾಕೆ ಉಲ್ಲೇಖಿಸಿದಂತ ಹೇಳಿದ್ರೆ, ಕೆಲ ಸಮಯದ ಹಿಂದೆ ಗೌರವಂತ ಮೂಲಿ ಭಾಗವನ್ನು ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ಆತ್ಮಸ್ಥೈರ್ಯ ಸ್ವಲ್ಪ ತೊಂದರೆಯಲ್ಲಿದ್ದರು. ಆಗ ಬಹುಶಃ ಇಂತಹ ಈ ಒಂದು ಸಂಘಟನೆಯ ಒಂದು ಬಂಧುಗಳ ಒಂದು ಪ್ರೋತ್ಸಾಹದಿಂದ, ಅವರು ಮಾಡಿದಂತಹ ಒಳ್ಳೆ ಕಾರ್ಯಕ್ರಮಗಳ ಒಂದು ಅನುಗ್ರಹದಿಂದ ಅದನ್ನು ಅವರು ಜಯಿಸಿ ಇವತ್ತು ಅದಕ್ಕೊಂದು ಉತ್ತರ ನೀಡುವಂತಹ ಒಂದು ಹಂತದಲ್ಲಿ, ಅದಕ್ಕೆ ನಾವು ಮೊದಲಾಗಿ ಅಭಿನಂದನೆ ಸಲ್ಲಿಸಬೇಕು. ನಿಮ್ಮೆಲ್ಲರ ಒಂದು ಪ್ರೀತಿ ಬಹುಶಃ ಲಯನ್ಸ್ ಸಂಸ್ಥೆಯಲ್ಲಿ ನಾನು ಕೆಲವಾರು ವರ್ಷಗಳಿಂದ ನಾನು ಅವರು ಗಮನಿಸಿದಂತೆ ಎಲ್ಲರಿಗೂ ಕೂಡ ಬಹಳ ಪ್ರಿಯವಾದಂತಹ ವ್ಯಕ್ತಿ, ಎಲ್ಲ ಸಂದರ್ಭದಲ್ಲಿ ಕೂಡ ಬಹಳ ಶಿಸ್ತನ್ನು ಪಾಲಿಸಿಕೊಂಡು ಬರುವಂತಹ ವ್ಯಕ್ತಿ. ಬಹುಶಃ ಅವರ ಮುಂದಿನ ದಿನಗಳಲ್ಲಿ, ಕಳೆದ ವರ್ಷ ನೀವು ರಾಜ್ಯ ಮಟ್ಟದ ಪುರಸ್ಕಾರ ಪಡೆದ್ರೆ ಮುಂದಿನ ದಿನಗಳಲ್ಲಿ ನೀವು ರಾಷ್ಟ್ರ ಮಟ್ಟದ ಪುರಸ್ಕಾರಕ್ಕೆ ಖಂಡಿತ ನೀವು ಹರಿದರು, ಖಂಡಿತವಾಗಿ ನಿಮಗೆ ಜಯ ಸಿಗುತ್ತದೆ, ಇನ್ನಷ್ಟು ನೀವು ಸಾಧನೆಯನ್ನು ಮಾಡ್ತೀರಿ ಅನ್ನೋ ಶುಭ ಹಾರೈಕೆ ಈ ಸಂದರ್ಭ ಹೇಳುತ್ತಾ ಈ ಒಂದು ವಿಶೇಷ ಒಂದು ಅವಕಾಶ ನೀಡಿದಂತ, ಯಾಕೆ ನಾನು ಹಿಂದಿಯಲ್ಲಿ ಯಾಕೆ ಆರಂಭಿಸುತ್ತೆ ಯಾಕೆ ಹೇಳಿದ್ರೆ, ಅಧ್ಯಕ್ಷನಾಗಿ ಒಂದು ಅವಕಾಶ ಕೊಟ್ಟಿದ್ದೀರಿ, ಎರಡನೇದಾಗಿ ಏನು ಸೌ ಪ್ರತಿಶತ ಏನೋ ಶಬ್ದ ಕೇಳಿ ಪ್ರತಿಶತ ಒಂದು ಆ ಸರ್ಟಿಫಿಕೇಟ್ ಅನ್ನು ಕೊಡುವಂತ ಆ ಭಾಗ್ಯ ನನಗೆ ಸಿಕ್ಕಿದ ಮೇಲೆ ಹಿಂದಿಯಲ್ಲಿ ನಾಲ್ಕು ವಾಕ್ಯದಲ್ಲಿ ಮಾತಾಡದಿದ್ರೆ ಅದು ಅಪ್ಲೋಡ್ ಆಗ್ತದೆ. ಹಾಗಾಗಿ ಎಲ್ಲ ಒಂದು ಹಿಂದಿಯಲ್ಲಿ ಒಂದು 100% ಫಲಿತಾಂಶವನ್ನು ಪಡ್ಕೊಂಡಂತ ಎಲ್ಲ ಶಾಲಾ ಏನು ಶಿಕ್ಷಕರಿಗೆ ಅಭಿನಂದನೆ ಹೇಳುತ್ತಾ, ಬಹುಶಃ ನಾನು ಆಗ್ಲೇ ಗೊತ್ತಾಗಿ ಒಂದು ಮಾತು ನನಗೆ ಮನಸ್ಸಲ್ಲಿ ಯೋಚನೆ ಬರ್ತಾ ಇತ್ತು. ಹಾಗೆ ಸರ್ ಅವರು ಆಗ್ಲೇ ಆ ನಿವೇದನೆಯನ್ನು ಕೂಡ ಕೊಟ್ಟರು, ಯಾಕೆಂದ್ರೆ ಆ ಹಿಂದಿ ಚಟುವಟಿಕೆ ಅಂತ. ಯಾಕೆಂದ್ರೆ ನಾನು ಗಮನಿಸಿದಂತೆ ನಾವು ಕಾಲೇಜು ಬಿಟ್ಟು ನಾವು ಸ್ವಲ್ಪ ಹೊರಗಿನ ಪ್ರಪಂಚಕ್ಕೆ ಉದ್ಯೋಗದ ಹುಡುಕಾಟಕ್ಕೆ ಹೋದಾಗ ಅಥವಾ ಈವಾಗಲೂ ನಾವು ನೋಡ್ತೇವೆ ಎಷ್ಟೋ ಮಕ್ಕಳು ಕ್ಲಾಸಲ್ಲಿ ರ್ಯಾಂಕ್ ಬರ್ತಾರೆ, ನಮ್ಮ ಯೂನಿವರ್ಸಿಟಿಯಲ್ಲಿ ಇರಬಹುದು ಅಥವಾ ಶಾಲೆಯಲ್ಲಿ ಫಸ್ಟ್ ಬರ್ತಾರೆ, 90%+ ಬರ್ತಾರೆ. ಆದರೆ ಅವ್ರಿಗೆ ಕಾಲೇಜ್ ಬಿಟ್ಟು ಕೆಲಸದ ಒಂದು ಹಂತಕ್ಕೆ ಹೋಗುವಾಗ ಅವರಿಗೆ ಜೀವನವನ್ನು ಫೇಸ್ ಮಾಡುವಂಥ ಒಂದು ಮೊದಲ ಇಂಟರ್ವ್ಯೂ ಫೇಸ್ ಮಾಡುವಂಥ ಧೈರ್ಯ ಅವರಿಗೆ ಇರೋದಿಲ್ಲ. ಕನಿಷ್ಠ ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿ ಮಾತಾಡಲಿಕ್ಕೆ ಅವರು ತಳವರಿಸ್ತಾರೆ. ಖಂಡಿತವಾಗಿಯೂ ಈ ಬಗ್ಗೆ ನಾವು ಏನು ಪ್ರಾರಂಭಿಕ ನಾವು ಈಗಿನ ಒಂದು ನಾವು ಅಧ್ಯಯನವನ್ನು ನಾವು ಕೇಳ್ತಾ ಇದ್ದೇವೆ ಒಂದನೇ ಕ್ಲಾಸಿನಲ್ಲಿ ಇಂಗ್ಲೀಷ್ ಇಂಗ್ಲೀಷ್ ಇಂಗ್ಲೀಷ್, ಖಂಡಿತ ಇಂಗ್ಲೀಷ್ ಬೇಕು ನಾವು ಜಾಗತಿಕವಾಗಿ ಸುತ್ತಾಡಬೇಕೆಂದು. ಆದರೆ ಹಿಂದಿ ಕೂಡ ಅಷ್ಟೇ ಪ್ರಾಮುಖ್ಯ ಅಂತ ಹೇಳ್ತಾರೆ. ಎಷ್ಟೋ ಸಂದರ್ಭ ನಾನು ಗಮನಿಸಿದ್ದೇನೆ ಇಂಗ್ಲೀಷ್ ಮಾತಾಡಿದ್ದು ಕೂಡ ಹಿಂದಿಯನ್ನು ಮಾತಾಡಿಕೊಂಡು ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದಂಥ ಅದೆಷ್ಟೋ ಖಾಸಗಿ ಕಂಪನಿಯ ಉದ್ಯೋಗಿಗಳನ್ನು ನಾನು ನೋಡಿದ್ದೇನೆ. ಹಾಗಾಗಿ
ಬಹುಶಃ ಶಾಲಾ ಜೀವನಗಳಲ್ಲಿ ಖಾಲಿ ಹಿಂದಿ ಪಾಠ್ಯ ಮಾತ್ರವಲ್ಲದೆ ಹಿಂದಿ ದಿವಸ ನಾವು ಏನಿಲ್ಲಿ ಆಚರಿಸ್ತೇವೆ, ಬಹುಶಃ ಶಾಲೆಯಲ್ಲಿ ಕೂಡ ಅದನ್ನು ಒಂದು ವಾರ ಒಂದು ತಿಂಗಳು ಈ ರೀತಿ ಒಂದು ಅಭಿಯಾನವನ್ನು ಮಾಡಿ ಮಕ್ಕಳು ನಿರಂತರ ಹಿಂದಿ ಮಾತಾಡ್ತಾ ಅವರನ್ನು ಅದನ್ನು ಏನು ಮೊದಲಿಗಿಂತ ಎಷ್ಟೋ ಈಗ ಹಿಂದಿ ಸ್ವಲ್ಪ ಅನುಕೂಲ ಆಗಿದೆ. ಟಿ ವಿ ಮಾಧ್ಯಮಗಳು ನಮಗೆ ಅದನ್ನು ಸ್ವಲ್ಪ ಏನು ಜೀವನ ಬೇರೆ ಬೇರೆ ಕಾರ್ಯಕ್ರಮ ಮಕ್ಕಳು ಸ್ವಲ್ಪ ಹಿಂದಿಗೆ ಹತ್ತಿರವಾಗಿದೆ, ಅದನ್ನು ಸ್ವಲ್ಪ ಇನ್ನು ಗ್ರಾಮ್ಯಾಟಿಕಲಿ ನಿರಂತರ ಮಕ್ಕಳು ಹಿಂದಿಯನ್ನು ಮಾತಾಡೋದಂತಾಗಲಿ. ನಿಮ್ಮೆಲ್ಲರ आभार व्यक्त करने का अवसर प्रदान किया. आज हम सभी यहाँ हिंदी दिवस के अवसर पर एकत्रित हुए हैं. आज के इस कार्यक्रम के सभा अध्यक्ष स्थान पर विराजमान लायंस क्लब के अध्यक्ष श्री लाइन राधाकृष्णन सर जी आपके सर्वमान सहयोग के लिए तहे दिल से आपका धन्यवाद करते हैं. धन्यवाद सर. हमारे इस हिंदी दिवस समारोह के उद्घाटक क्षेत्र शिक्षा अधिकारी श्री मंजुनाथ सर इतने व्यस्त होते हुए भी इस कार्यक्रम के लिए वक्त निकाला और उनके अनुपस्थिति में जो हमें प्रोत्साहित करने के लिए उनका भी धन्यवाद देती हूँ. धन्यवाद सर आपका. आज इस अवसर पर पदारी रूप में मुख्य अभ्यागत क्षेत्र संसाधन के अधिकारी श्री राघवेंद्र पल्लाल सर उनकी भी अनुपस्थिति में उनका धन्यवाद देती हूँ. धन्यवाद सर आपका. हमेशा हसमुख चेहरे से जो प्रौढ़शाला सह शिक्षक संघ के अध्यक्ष श्री जॉय लोगो सर इस कार्यक्रम का हिस्सा बनने के लिए धन्यवाद देती हूँ. धन्यवाद सर. मंच पर विराजमान जिला हिंदी शिक्षक संघ के अध्यक्ष श्रीमती गीता कुमारी मैडम जी आपकी कार्यशैली और समर्पण के लिए आपका आभारी है. धन्यवाद मैडम जी आपका. मंच पर विराजमान श्रीमती डॉक्टर पॉली एनी आपका सहयोग और सलाह के लिए हम आपका धन्यवाद करते हैं. धन्यवाद मैडम. और अंत में श्री रामानंद सर जी के बारे में क्या कहे, कारण के शुरुआत से लेकर अंत तक हमारा इतना साथ देते हैं, हमारा हौसला बढ़ाते हैं, सर आपको भी धन्यवाद. संगठन की प्रगति और सफलता में भंडवाल के हिंदी संघ के हर एक सदस्य इस प्रारंभ कार्यक्रम के सफलता में आपकी भूमिका अत्यंत महत्वपूर्ण है, आपको भी धन्यवाद. इस आयोजन की सफलता का अधिकांश श्रेय जो हमारे सामने बैठे हैं सारे हिंदी शिक्षकगण, आपको भी तहे दिल से हम धन्यवाद देते हैं और प्रत्यक्ष और परोक्ष रूप से इस कार्यक्रम को सफल जो हमारे निरूपक है इम्तियाज सर जी, आपको भी धन्यवाद देते हैं. धन्यवाद सर. जो हमारे पत्रिका संपादक जो हमारे सामने है, पत्रिका संपादकों को भी हमारे हिंदी संघ की तरफ से धन्यवाद देते हैं. धन्यवाद सर आपका. और जो प्रत्यक्ष और परोक्ष रूप से जो भी हमें प्रोत्साहन किया है आप सभी को धन्यवाद. और मैं एक बार बोलना चाहती हूँ ये अवसर मुझे फिर मिलेगा या नहीं पता, लेकिन जो यहाँ पर मेरे सर मौजूद है सर देसा सर और शिव नायक सर जी, जो भी मैं हूँ अभी आपकी वजह से धन्यवाद और माफ़ी चाहती हूँ इस बात को जाने के लिए. धन्यवाद सर. पता नहीं है सो अवसर भी से मिलेगा या नहीं करके. थैंक यू. और संगठन की इस कार्यक्रम में हमारी सॉरी मैम मैं क्षमा चाहती हूँ इस कार्यक्रम में हमारे मुख्य अतिथि डॉक्टर मानती आमंत्रित हुए हैं. आपका अमूल्य समय हमारे विभाग के लिए दिया, आप हमारे एक सहज हिंदी से आप आ गए, आपका व्यक्तित्व का बड़ा परिचय है,